ನಮಸ್ಕಾರ ನವೀನ್ ಅವರೇ, ಚೆನ್ನಾಗಿದ್ದೀರಾ ಸರ್? ನಮಸ್ತೆ. ನಾವು ನಿಮ್ಮೂರಿಗೆ ಬಂದಿದ್ದೀವಿ ಇವತ್ತು, ನಿಮ್ಮನ್ನ ಭೇಟಿ ಮಾಡೋಣ ಅಂತ ಹೇಳ್ಬಿಟ್ಟು. ಧನ್ಯವಾದ ಸರ್, ತುಂಬಾ ದೂರದಿಂದ ಬಂದಿರಾ ಬೆಂಗಳೂರಿಂದ ವಿಡಿಯೋ ಮಾಡೋದು ತುಂಬಾ ಖುಷಿ ಆಯ್ತು ಸರ್ ನೀವು ಬಂದು. ನಮ್ಮ ವೀಕ್ಷಕರಿಗೆ ಮತ್ತೊಮ್ಮೆ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್. ನಮ್ಮದು ಬಂದ್ಬಿಟ್ಟು ಇಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಗೌರಿಬಿದನೂರು ತಾಲೂಕು ಹುದುತಿ ಗ್ರಾಮದಿಂದ ಸರ್. ನನ್ನ ಹೆಸರು ನವೀನ್ ಕುಮಾರ್ ಅಂತ. ಈ ಕುರಿ ಸಾಕಾಣಿಕೆ ಮಾಡ್ತಾ ಇದೀವಿ ನಾವು. ಹೌದು, ಲಾಸ್ಟ್ ಟೈಮ್ ಸಿಂಧುನೂರು ಸಂತೆಯಲ್ಲಿ ಸಿಕ್ಕಿದ್ರೆ. ಹೌದು ಸರ್. ನಿಮ್ಮ ಫೋನ್ ನಂಬರ್ ತಗೊಂಡು ನಾವು ನಿಮ್ಮ ಶೆಡ್ಡಿಗೆ ಭೇಟಿ ಕೊಡಬೇಕು ಅಂತ ಇವತ್ತು ಬಂದಿದ್ದೀವಿ. ಹೌದು ಸರ್, ಯಾಕಂದ್ರೆ ವೀಕ್ಷಕರಿಗೂ 4 ಜನಕ್ಕೆ ಯಾವ ತರ ಸಾಕಾಣಿಕೆ ಮಾಡ್ತಾರೆ ಅಂತ ತಿಳಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ ಸರ್. ಹೌದು. ಹಂಗಾಗಿ ನಾವು ಸಿಂಧುನೂರು ತಳಿ ಇಲ್ಲಿ ಸಾಕಾಣಿಕೆ ಮಾಡ್ತಾ ಇದೀವಿ. ಮತ್ತೆ ನಮ್ಮ ಹತ್ರನೇ ಸಾಕಾಣಿಕೆ ಮರಿ ಸಿಗುತ್ತೆ ವಾರದಿಂದ. ಇದು ಪರ್ಮನೆಂಟ್ ಆಗಿ ಇಲ್ಲಿ 70 ಮರಿ ಮೇಯುತ್ತೆ ನಮ್ಮ ಶೆಡ್ ಅಲ್ಲೇನೆ. ಇನ್ನೂ ಒಂದು ಹಳೆ ಶೆಡ್ ಇದೆ, ಅದರಲ್ಲಿ 100ರಿಂದ 150 ಮರಿ ರೊಟೇಷನ್ ಮಾಡ್ತೀವಿ ಸರ್. ತಿಂಗಳ 150 ಮರಿ ಸೇಲ್ ಆಗುತ್ತೆ. ಅದು ಸಿಗುತ್ತೆ ನಮ್ಮ ಹತ್ರ. ಸುಮಾರು ಕಸ್ಟಮರ್ ಈ ತರ ಯೂಟ್ಯೂಬ್ ಚಾನಲ್ಗಳಲ್ಲಿ ಸುಮಾರು ವಿಡಿಯೋಸ್ ಇದಾವೆ ನಾವು. ಹಂಗಾಗಿ ಬಂದ್ಬಿಟ್ಟು ಇಲ್ಲೇ ಪರ್ಚೇಸ್ ಮಾಡ್ತಾರೆ, ಮತ್ತೆ ನಾವು ಸಾಕಾಣಿಕೆನೂ ಮಾಡ್ತಾ ಇದೀವಿ ಸರ್. ನೀವು ಈ ಕೆಂಪುರಿನೇ ಇದು ಮಾಡ್ತೀರಾ? ಹೌದು ಸರ್. ಎಳಗ ಮರಿ ಅಕಸ್ಮಾತ್ ಕಸ್ಟಮರ್ ಬೇಕಾಗಿ ವೈಟ್ ಮರಿ ಏನಾದ್ರು ಅಮೀನ್ ಗಾಡ್ ಮರಿ ಬೇಕು ಅಂದ್ರೆ ತರಿಸ್ಕೊಡ್ತಾ ಇದೀವಿ. ಮಾಮೂಲಿ ಆಲ್ಮೋಸ್ಟ್ ಈ ಕೋಲಾರ, ಈ ಮಂಡ್ಯ, ಮದ್ದೂರು, ಮೈಸೂರು ಈ ಕಡೆ ಎಲ್ಲ ವೈಟ್ ಮರಿ ಜಾಸ್ತಿ ಕೇಳ್ತಾರೆ. ಹೌದು. ನಮ್ಮ ಭಾಗದಲ್ಲಿ ಬಂದ್ಬಿಟ್ಟು ಸಿಂಧುನೂರು ತಳಿನೇ ಜಾಸ್ತಿ ಇದು ಮಾಡೋದು. ಯಾಕೆ ನೀವು ಸಿಂಧುನೂರು ಯಾಕೆ ಇಷ್ಟಪಡ್ತೀರಾ ಸರ್? ಇದು ಫಾಸ್ಟ್ ಗ್ರೋತ್ ಇದೆ ಸರ್, ಹಂಗಾಗಿ ಇದನ್ನೇ ಇಷ್ಟಪಡ್ತಾರೆ. ಹೌದಾ? ರೈತರೆಲ್ಲ ಇದೆ ಆಲ್ಮೋಸ್ಟ್. ಗೌರಿಬಿದನೂರಲ್ಲಿ ವೀಕ್ಲಿ ಏನಿಲ್ಲ ಅಂದ್ರೆ ಒಂದು 20ರಿಂದ 25 ಗಾಡಿ ಹೋಗುತ್ತೆ ಸಿಂಧುನೂರು ಮತ್ತೆ ಕುಂಕುಣಪಲ್ಲಿ ಈ ಕಡೆ ಎಲ್ಲ. ಹೌದಾ? ಅಲ್ಲಿಂದ ಮರಿ ಬರೋದು ವ್ಯಾಪಾರಗಾರರು. ನಾವು ಇದು 2 ತಿಂಗಳಿಗೆ ಬ್ಯಾಚ್ ಬಂದ್ಬಿಡುತ್ತೆ. 2 ತಿಂಗಳಿಗೆ ಬ್ಯಾಚ್ ಬಂದ್ರೆ ಇಲ್ಲೇ ಬಂದ್ಬಿಟ್ಟು ವ್ಯಾಪಾರಗಾರರು ಮನೆ ಹತ್ರನೇ ತಗೊಂಡ್ ಹೋಗ್ತಾರೆ ಸರ್. ಹೌದಾ? ಹೌದು ಸರ್. ನೀವು ಹಸಿ ಹುಲ್ಲು ಕೊಡ್ತೀರಾ, ಒಣ ಹುಲ್ಲು ಮಾತ್ರ ಕೊಡ್ತೀರಾ? ಸರ್, ಹಸಿ ಹುಲ್ಲು ಒಂದು ಟೈಮ್ ಕೊಡ್ತೀವಿ, ಒಣ ಹುಲ್ಲು ಒಂದು ಟೈಮ್ ಕೊಡ್ತೀವಿ. ಈಗ ಬೆಳಿಗ್ಗೆ ಹಸಿ ಹುಲ್ಲು ಕೊಟ್ರೆ ಮತ್ತೆ ರಾತ್ರಿಗೆ ಒಣ ಹುಲ್ಲು ಕೊಡ್ತೀವಿ. ಯಾಕಂದ್ರೆ ಬಿಸಿಲಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಡ್ರೈ ಮಾಡಿರ್ತೀವಿ. ಡ್ರೈ ಮಾಡಿ ಚಾಪ್ ಕಟ್ರಲ್ಲಿ ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀವಿ ಚೀಲಕ್ಕೆ ಹಾಕಿ. ಮತ್ತೆ ನೈಟ್ ಟೈಮಲ್ಲಿ ಥಂಡಿ ಇರುತ್ತಲ್ಲ, ಆ ಟೈಮಲ್ಲಿ ಒಣ ಹುಲ್ಲು ಕೊಟ್ರೆ ಕ್ಲೀನ್ ಆಗಿ ತಿಂದ್ಬಿಟ್ಟು ಮಲಗಿಬಿಡುತ್ತೆ ಸರ್. ಚೆನ್ನಾಗಿ ಮರಿ ಗ್ರೋತ್ ಬರುತ್ತೆ. ಎಷ್ಟು ವರ್ಷದಿಂದ ನೀವು ಈ ತರ ಸಾಕ್ತಾ ಇದ್ದೀರಾ ಸರ್? ನಮ್ದು ಸತತವಾಗಿ 4 ವರ್ಷದಿಂದ ಮಾಡ್ತಾ ಇದೀವಿ. ಫಸ್ಟ್ ನಾವು ಸಾಕಾಣಿಕೆ ಮಾಡ್ತಾ ಇದ್ವಿ, ಅದ್ ಬಿಟ್ಬಿಟ್ಟು ಮತ್ತೆ ವ್ಯಾಪಾರ ಮಾಡಿದ್ವಿ. ಅಂದ್ರೆ ಸಾಕಾಣಿಕೆ ಅಂದ್ರೆ ಹೊರಗಡೆ ಹೊಲದಲ್ಲಿ ಹೋಗಿ ಮೇಯಿಸ್ಕೊ ಬರ್ತಾ ಇದ್ರಾ? ಇಲ್ಲ ಸರ್, ಮಾಮೂಲಿ ಇದೇ ತರನೇ ಚಿಕ್ಕದಾಗಿ ನಮ್ದು ಹಳೆ ಶೆಡ್ ವಿಡಿಯೋಸ್ ಇದೆ ಸುಮಾರು. ಅದ್ರಲ್ಲಿ ನೀವು ನೋಡ್ಬೋದು, ಹಳೆ ಶೆಡ್ ವಿಡಿಯೋ ಇದೆ. ಅದ್ರಲ್ಲಿ ಫಸ್ಟ್ ನಾವು ಒಂದು 30 ಮರಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ನಾವು ಒಂದು 7-8 ಬ್ಯಾಚ್ ಮಾರಾಟ ಮಾಡಿದ್ವಿ. ಮಾರಾಟ ಮಾಡಿದ್ದಾದ್ಮೇಲೆ ಮತ್ತೆ ವ್ಯಾಪಾರನೂ ಮಾಡ್ತಾ ಈ ತರ ಈ ಶೆಡ್ ಅಲ್ಲಿ ಕುರಿ ಸಾಕಾಣಿಕೆ, ನಾವು ಮನೆಗೋಸ್ಕರ ಕುರಿ ಸಾಕಾಣಿಕೆ ಒಂದು 70 ಮರಿ ಕುರಿ ಸಾಕಾಣಿಕೆ ಮಾಡ್ತೀವಿ. ಆ ಶೆಡ್ ಅಲ್ಲಿ ಬಂದ್ಬಿಟ್ಟು ನಾವು ತರೋದು ಮಾರೋದು ವೀಕ್ಲಿ ಕಸ್ಟಮರ್ಸ್ ಸುಮಾರು ಕಡೆಯಿಂದ ಬರ್ತಾರೆ. ಅವ್ರಿಗೆಲ್ಲ ಡೆಲಿವರಿನೂ ಕೊಡ್ತಾ ಇರ್ತೀವಿ. ನಮ್ದೇ ಆದಂತ ಬುಲೆರೋ ವೆಹಿಕಲ್ ಇದೆ, ಡೆಲಿವರಿ ಕೊಡ್ತಾ ಇರ್ತೀವಿ ಸರ್. ಸೊ ನಿಮಗೆ 4-5 ವರ್ಷದಲ್ಲಿ ತುಂಬಾ ಜನ ಅಂದ್ರೆ ಪರಿಚಯ ಆಗಿದ್ದಾರೆ, ಬಹಳ ನಿಮ್ಮ ಅನುಭವಸ್ಥರು ಅಂತ ಹೇಳ್ಬಿಟ್ಟು ಬಹಳ ಜನ ನಿಮ್ಮ ಹತ್ರನೇ. ಏನು ಅಂದ್ರೆ ನಮ್ಗೆ ಇಲ್ಲಿ ವ್ಯಾಪಾರ ಮಾಡೋದು ಹೆಂಗೆ ಅಂದ್ರೆ ಸುಮಾರು ಜನ ರೈತರು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಮಾರಾಟ ಯಾವ ತರ ಮಾಡೋದು ಅಂತ ಗೊತ್ತಾಗಲ್ಲ. ಬಜಾರಲ್ಲಿ ಇವತ್ತು ಇದ್ರ ಬೆಲೆ ನಾವು 9,000 ಇದ್ರೆ ಆ ರೈತನ್ ಗೊತ್ತಿರಲ್ಲ ಇದು 9,000 ಬೆಲೆ ಬಾಳುತ್ತೆ ಅಂತ. 8,500ಕ್ಕೆ ಕೊಟ್ಟು ಬಿಡ್ತಾನೆ. ಹಂಗಾಗಿ ರೈತ ಲಾಸ್ ಆಗ್ತಾ ಇದ್ದಾನೆ. ಹಂಗಾಗಿ ರೈತ ಏನ್ ಮಾಡ್ಬೇಕು ಅಂದ್ರೆ ಸರ್, ಬರೀ ಮನೇಲಿ ಮರಿ ಸಾಕೋದಲ್ಲ, 4 ಸಂತೆ ಸುತ್ತಾಡ್ಬೇಕು. ಅವರು ಯಾವ ತರ ಇದೆ, ಯಾವ ತರ ವ್ಯಾಪಾರ ನಡೀತಾ ಇದೆ ಅನ್ನೋದೆಲ್ಲ ಸಂತೆ ಎಲ್ಲ ಇಲ್ಲಿ ಸುತ್ತಮುತ್ತ ಯಾವ ಸಂತೆ ಕಲಿಯುತ್ತೆ ಅಲ್ಲೆಲ್ಲ ಹೋಗ್ಬೇಕು. ಈ ಮರಿ ಅವ್ರ ಮರಿ ಮತ್ತೆ ಅಲ್ಲಿ ಮಾರ್ತಾ ಇರೋ ಮರಿ ಕಂಪೇರ್ ಮಾಡ್ಬೇಕು. ನಮ್ಮ ಮರಿ ಏನ್ ಬೆಲೆ ಬಾಳ್ಬೋದು ಅಂತ ಹೇಳಿ ಅವರು ಒಂದು ಡಿಸಿಷನ್ ಮಾಡಿ ಆ ಬೆಲೆಗೆ ಮಾರ್ಬೇಕಾಗುತ್ತೆ. ಯಾರೋ ಮನೆ ಮುಂದೆ ಬಂದ್ರು ಅಂತ ಅಲ್ಲಿ ಕೊಡೋದು. ಹೌದು ಸರ್, ಮನೆ ಮುಂದೆ ಬಂದ್ಬಿಟ್ಟು ಇವಾಗ ಇದು 10,000 ಬಾಳಂಗಿದ್ರೆ ಅವರು 8,500 ಹಂಗ್ ತಗೊಂಡ್ ಹೋಗ್ಬಿಡ್ತಾರೆ. ಅವಾಗ ರೈತರು ಲಾಸ್ ಆಗ್ತಾರೆ ಸರ್. ಮಧ್ಯವರ್ತಿ ತಿಂತಾ ಇದ್ದಾನೆ ಇಲ್ಲಿ, ರೈತರಿಗೆ ಏನು ಸಿಗ್ತಾ ಇಲ್ಲ. ಆ ತರ ಆಗ್ಬಿಡುತ್ತೆ. ಹಂಗಾಗಿ ರೈತರು ಒಂದ್ ಸ್ವಲ್ಪ ಹೊರಗಡೆನೂ ಎಲ್ಲ ನೋಡಿ ಇದ್ ಮಾಡ್ಬೇಕಾಗುತ್ತೆ. ಇದು ಕಲ್ತ್ಕೋಬೇಕು, ಅವರು ಚಾಣಕ್ಯ ಕಲ್ತ್ಕೋಬೇಕು. ಹೌದು ಸರ್. ಇನ್ನೂ ಒಂದು ಏನಂದ್ರೆ ರೈತರು ಇವಾಗ ಏನಂದ್ರೆ ಈ ಕುಂಕುಂಪಲ್ಲಿ, ಚಿನ್ನೂರು ಇಲ್ಲಿ ಏನೇ ಹೋದ್ರುನು ಅವ್ರು ನೋಡ್ಬೇಕು ಮರಿ ಆದಷ್ಟು ಬಾರ್ಗಿಂಗ್ ಮಾಡಿ ತಗೋಬೇಕು. ಯಾಕೆಂದ್ರೆ ಇವತ್ತು ನೀವು 6,000 ರೂಪಾಯಿ ಮರಿನ ಅಲ್ಲೇ 6,500 7,000 ರೂಪಾಯಿ ಕೊಟ್ಟು ಬಂದ್ರೆ ನಿಮ್ಗೆ ಮಾರೋ ದಿವಸ ಅದು ತೊಂದರೆ ಆಗುತ್ತೆ. 1,000 ರೂಪಾಯಿ ಹಿಂದೆ ಹೊಡೆಯುತ್ತೆ ಲಾಭದಲ್ಲಿ. 2,000 ರೂಪಾಯಿ ಲಾಭ ಬರೋ ಹತ್ರ 1,000 ರೂಪಾಯಿ ಬರುತ್ತೆ. ಹೌದು ಸರ್, 50% ಅಲ್ಲೇ ಹೋಗುತ್ತೆ. ಹಂಗಾಗಿ ನಾವು ನೋಡಿ ಒಂದ್ ಸ್ವಲ್ಪ ವಿಚಾರಣೆ ಮಾಡಿ ನಮ್ಮ ನಿಗಕ್ಕೆ ಬಂದ್ರೆ ತಗೋಬಹುದು. ಅಲ್ಲಿ ಮಧ್ಯವರ್ತಿಗಳು ಅವ್ರು ಇವರು ಏನೇ ಹೇಳಿದ್ರು ನಾವು ಒಂದ್ ಸ್ವಲ್ಪ ನಮ್ಮ ನಿಗಕ್ಕೆ ತಗೋಬೇಕಾಗುತ್ತೆ. ಅವಾಗ ಯಾರಾದ್ರೂ ಬೇಕು ಅಂದ್ರೆ ನಮ್ಮ ರೈತರು ಯಾರಾದ್ರೂ ನಾವು ಸಾಕ್ಬೇಕು, ನಮಗೆ ಅನುಭವ ಇಲ್ಲ,
ಅಂತಂದು ನೀವು ಕೊಡಿಸ್ಕೊಡ್ತೀರಲ್ಲ? ಹೌದು ಹೌದು ಸರ್, ಅಲ್ಲಿ ಸಿಂಧನೂರು ಸಂತೆಗೆ ಬಂದ್ರೆ ಅಲ್ಲಿ ಬೇಕಾದ್ರೆ ಕೊಡಿಸ್ಕೊಡ್ತೀನಿ, ನಮ್ದೇ ವೆಹಿಕಲ್ ಇದೆ, ಕರ್ಕೊಂಡು ಹೋಗ್ತೀನಿ. ಇಲ್ಲಿ ವೀಕ್ಲಿ ಒಂದ್ 100 ಮರಿ ನಮ್ಮ ಹತ್ರನೇ ಬರುತ್ತೆ. ತುಂಗಂಪಲ್ಲಿಯಿಂದ ಒಂದು 50 ಮರಿ ತರ್ತೀವಿ, ಮತ್ತೆ ಸಿಂಧನೂರಿಂದ ಒಂದು 60 ಮರಿ ತರ್ತೀವಿ. ವಾರ ಇಲ್ಲೇ ಸೇಲ್ ಆಗ್ತದೆ. ಬೇಕು ಅಂದ್ರೆ ಅಲ್ಲಿಗೆ ಬರ್ಬೇಕಂತ ಇಲ್ಲಿ ಬಂದ್ರು ನಿಮ್ಗೆ ಇಲ್ಲೇ ಸಿಗುತ್ತೆ? ಹೌದು ಸರ್, ನಮ್ ಜಾಗಕ್ಕೆ ಬಂದ್ರೆ ಇನ್ನೂ ಒಂದು ಶೆಡ್ ಇದೆ ನಮ್ದೇ, ಅದ್ರಲ್ಲಿ ಸಿಗುತ್ತೆ. ಇಲ್ಲಿ ನಾವು ಸಾಕಾಣಿಕೆ ಮಾಡ್ತಾ ಇದೀವಿ, ಅಲ್ಲಿನೂ ಮರಿ ಇದಾವೆ. ಬೇಕು ಅಂದ್ರೆ ಸಿಗುತ್ತೆ ಸರ್. ಇನ್ನೂ ಒಂದು ರೈತರು ಸ್ಟಾರ್ಟಿಂಗ್ ಸಾಕಾಣಿಕೆ ಮಾಡ್ಬೇಕು ಅಂದ್ರೆ ಒಳ್ಳೆ ಈ ತರ ಎಲ್ಲ ಒಂದೇ ಡೇಟ್ಗೆ ಹುಟ್ಟಿರೋ ತರ ಇರ್ಬೇಕು ನೋಡಿ. ಇವಾಗ ಒಂದು ಮರಿ ನಿಮ್ಗೆ ಡಿಫ್ರೆನ್ಸ್ ಕಾಣಿಸೋದೇ ಇಲ್ಲ, ಒಂದೇ ವಯಸ್ಸು ತರ ಇರ್ಬೇಕು. ಹೌದು ಸರ್, ಇವಾಗ ಅಲ್ಲಿಂದ ಇಲ್ಲಿವರೆಗೂ ಮರಿ ನೋಡಿದ್ರು ಎಲ್ಲ ಒಂದೇ ಲೆವೆಲ್ಗೆ ಇದಾವೆ. ಈ ತರ ಮರಿ ಸೆಲೆಕ್ಷನ್ ಮಾಡಿ ತಗೊಂಡ್ ಬರ್ಬೇಕು ಯಾವತ್ತೇ ಆಗ್ಲಿ. ಇದರಲ್ಲಿ ಕಮ್ಮಿ ಕ್ವಾಲಿಟಿ ಮರಿನೂ ಬರುತ್ತೆ, ಇದರಲ್ಲಿ ಜಾತಿ ಮತ್ತೆ ಕುಲ ಎಲ್ಲ ಇರ್ಬೇಕು. ಆ ತರ ಮರಿಗಳೇ ತರಬೇಕಾಗುತ್ತೆ. ನೀವು ಏನೇನು ಗುಣಲಕ್ಷಣ ನೋಡ್ತೀರಾ ಒಂದ್ ಮರಿ ತಗೋಬೇಕು ಅಂದ್ರೆ? ಸರ್, ಇದರಲ್ಲಿ ಕಲರ್ ಮುಖ್ಯ. ಈ ತರ ಕಲರ್ ಇರ್ಬೇಕು, ಮತ್ತೆ ಮರಿ ಉದ್ದ ಪೀಸ್ ಇರ್ಬೇಕು, ಚೆನ್ನಾಗಿ ತಾಯಿ ಹಾಲು ಕುಡ್ದು ದಷ್ಟಪುಷ್ಟಿವಾಗಿ ಇರ್ಬೇಕು ಮರಿ. ಈ ತರ ಏನಿಲ್ಲ ಅಂದ್ರೂ 1 ಇಂಚು 2 ಇಂಚು ಕೊಂಬ್ ಬಂದಿರ್ಬೇಕು ಸರ್. ಎಷ್ಟು ತಿಂಗಳು ಬರುತ್ತೆ ಕೊಂಬ ತರ? ಸರ್, ಆ ತರ ಒಂದ್ 3.5 ತಿಂಗಳು 4 ತಿಂಗಳು 3.5 ತಿಂಗಳು ಮರಿಗೆಲ್ಲ ಬರುತ್ತೆ. ಹೌದಾ? ಆ ತರ ಮರಿ ತಗೊಂಡ್ಬಂದ್ರೆ ಮರಿ ಡೆತ್ ಆಗೋದು ತುಂಬಾ ಕಮ್ಮಿ ಇರುತ್ತೆ. ಅಕಸ್ಮಾತ್ ಕಾಯಿಲೆ ಬಂದ್ರು ತಡ್ಕೊಳ್ಳೋಷ್ಟು ಕೆಪಾಸಿಟಿ ಇರುತ್ತೆ. ಈ ಹಾಲ್ ಮರಿ ತಂದ್ರೆ ಏನಾಗುತ್ತೆ ಅಂದ್ರೆ ಅದ್ರಲ್ಲಿ ಅಷ್ಟೊಂದು ಗಟ್ಟಿ ಇರಲ್ಲ ಮರಿ. ಕರೆಕ್ಟ್. ಏನೇ ಕಾಯಿಲೆ ಬಂದ್ರು ತಡ್ಕೊಳ್ಳೋಷ್ಟು ಕೆಪಾಸಿಟಿ ಇರಲ್ಲ, ಡೆತ್ ಆಗೋ ಚಾನ್ಸಸ್ ಇರುತ್ತೆ, ಲೂಸ್ ಮೋಷನ್ ಆಗೋದು, ಅದರಿಂದನೇ ಇರ್ಬೇಕಾಗತ್ತೆ ನಾವು. ಈ ತರ ಬಲ್ತ್ ಮರಿ ತಂದ್ರೆ ಏನು ಇಲ್ಲ ನೋಡಿ, ಒಂದ್ ಮರಿನ ಸೈಡ್ ನಿಂತ್ಕೊಂಡಿಲ್ಲ, ಆರಾಮಾಗಿ ಮೇಯ್ಕೊಂಡಿದಾವೆ. ಇಲ್ಲಾಂದ್ರೆ ಚಿಕ್ಕ ಮರಿಗಳು ತಂದ್ರೆ ನಾವು ಅದರಿಂದನೇ ಇರ್ಬೇಕಾಗತ್ತೆ. ಕರೆಕ್ಟ್. ಕಾಯಿಲೆ ಬಂದ್ರು ಏನು ಬಂದ್ರು. ಇನ್ನೂ ಒಂದು ವ್ಯಾಕ್ಸಿನ್ ಸರ್, ಅಲ್ಲಿಂದ ಮರಿಗಳು ತಗೊಂಡ್ಬರ್ತಾರಲ್ಲ, ಫಸ್ಟ್ ಸಾಕಾಣಿಕೆ ಯಾವ ತರ ಮಾಡ್ಬೇಕು ಅಂದ್ರೆ ಆ ಕಡೆಯಿಂದ ಮರಿ ತಗೊಂಡ್ಬಂದ್ಮೇಲೆ ಟಯರ್ಡ್ ಆಗಿರುತ್ತೆ ಮರಿಗೆ, ನೀರಲ್ಲಿ ಗ್ಲೂಕೋಸ್ ನೀರು ಹಾಕ್ಬಿಟ್ಟು ಇಟ್ಬಿಡ್ಬೇಕು. ಹೌದಾ? ಸ್ಟಾರ್ಟಿಂಗ್ ಆ ಕಡೆಯಿಂದ ಬಂದವಾಗ ಗಾಡಿಯಿಂದ ವೆಹಿಕಲ್ ಬಂದಿರುತ್ತೆ, ನೀರು ಕುಡಿತಾವ, ನೀರಲ್ಲಿ ಗ್ಲೂಕೋಸ್ ಮಿಕ್ಸ್ ಮಾಡ್ಬಿಟ್ಟು ಇಟ್ಬಿಟ್ರೆ ಕುಡಿದ್ಬಿಟ್ಟು ಒಂದ್ ಸ್ವಲ್ಪ ರೆಸ್ಟ್ ಮಾಡುತ್ತೆ. ಅವತ್ತೇನು ಕೊಡಬಾರ್ದು, ಸಂಜೆ ಒಂದ್ ಸ್ವಲ್ಪ ಒಣಲಿದ್ರೆ ಡ್ರೈ ಫುಡ್ ಏನಾದ್ರು ಕೊಟ್ಬಿಟ್ಟು ಬಿಟ್ಬಿಡ್ಬೇಕು ಸಂಜೆ. ಸಂತೆಯಿಂದ ಬಂದು ಸುಸ್ತಾಗಿರುತ್ತಲ್ಲ, ಮತ್ತೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಖಾಲಿ ಹೊಟ್ಟೆಗೆ ಜೈಕ್ಲೋಸ್ ಜಂತುಳುದ ಔಷಧಿ ಒಂದೊಂದ್ ಮರಿ 2 ml ಹಾಕ್ಬಿಟ್ರೆ ಅದ್ರಲ್ಲಿ ಏನೇ ವಾಮ್ಸ್ ಆಗಿ ಇದಾಗಿದ್ರು ಮರಿ ಏನು ಅಂದ್ರೆ ಫಸ್ಟ್ ಜಂತುಳುದ ಔಷಧಿ ಹಾಕ್ಬಿಟ್ಟು ಅದ್ರಲ್ಲಿ ಹೊಟ್ಟೆಯಲ್ಲಿ ವಾಮ್ಸ್ ಆಗಿರುತ್ತೆ. ತಾಯಿ ಹಾಲು ಕುಡಿದ್ಮೇಲೆ ಹೊಟ್ಟೆಯಲ್ಲಿ ವಾಮ್ಸ್ ಆಗಿ ಹುಳ ಆಗಿರುತ್ತೆ. ಆ ಹುಳನ್ ನಾಶ ಮಾಡಿದ್ರೆ ನಾವ್ ಏನೇ ಫುಡ್ ಕೊಟ್ರು ಮರಿ ಡೆವಲಪ್ ಆಗುತ್ತೆ. ಕರೆಕ್ಟ್. ಹಂಗಾಗಿ ಫಸ್ಟ್ ಡಿವಾರ್ಮಿಂಗ್ ಮಾಡಿಸ್ಬೇಕು. ಡಿವಾರ್ಮಿಂಗ್ ಆದ್ಮೇಲೆ ನೆಕ್ಸ್ಟ್ ಡೇ PPR ಮಾಡಿಸ್ತೀವಿ. PPR ವ್ಯಾಕ್ಸಿನ್ ಆಗಿ ಒಂದು 15 days ಆದ್ಮೇಲೆ ET ಇಂಜೆಕ್ಷನ್ ಆಗುತ್ತೆ. ಮತ್ತೆ 1 ತಿಂಗಳು ಗ್ಯಾಪ್ ಕೊಟ್ಟು 15 days ಗ್ಯಾಪ್ ಕೊಟ್ಟು ಐಟೆಕ್ ಇಂಜೆಕ್ಷನ್ ಮಾಡಿಸ್ತೀವಿ. ಐಟೆಕ್ ಇಂಜೆಕ್ಷನ್ ಮಾಡಿಸಿದ್ರೆ ಒಳ್ಳೆ ಗ್ರೋತ್ ಬರುತ್ತೆ ಸರ್, ಮರಿ ಎಲ್ಲ ಒಳ್ಳೆ ಗ್ರೋತ್ ಬರುತ್ತೆ, ತೂಕ ಬರುತ್ತೆ, ತುಂಬಾ ಚೆನ್ನಾಗುತ್ತೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಆ ತರ ಮಾಡ್ಸೋದು. ಇನ್ನೂ ಒಂದು ನಾವು ಈ ತರ ಫಸ್ಟ್ ಗೆ ಬರುತ್ತಲ್ಲ ನಮ್ಮ ಮರಿ, ಈ PPR ಡಿವಾರ್ಮಿಂಗ್ ಇದೆಲ್ಲ ಆದ್ಮೇಲೆ ಬ್ರೂಟಾನ್ ಸ್ಟಾರ್ಟ್ ಮಾಡ್ಬೇಕು. ಇದಕ್ಕೆ ಬ್ರೂಟಾನ್ ಒಂದ್ ದಿವಸ M&M ಕ್ಯಾಲ್ಸಿಯಂ ಸಿರಪ್ ಆ ತರ ಹಾಕೊಂಡು ಮರಿಗೆ. ಇನ್ನೊಂದು ಫುಡ್ ಅಲ್ಲಿ ಬಂದ್ಬಿಟ್ಟು ಕಡಲೆ ಹಿಂಡಿ ಮತ್ತೆ ಜೋಳ ಮತ್ತೆ ಸ್ನೇಹ ಫೀಡ್ ಬರುತ್ತೆ, ಸ್ನೇಹ ಫೀಡ್ ಹಾಕ್ತಾ ಇದ್ದೀವಿ ನಾವು. ಹಂಗಾಗಿ ಹಂತವಾಗಿ ಫುಡ್ಡೇ ಆಗ್ಲಿ ಯಾವ್ದೇ ಆಗ್ಲಿ ಸರ್, ಹಂತವಾಗಿ ಮುಂದೆ ತಗೊಂಡು ಹೋಗ್ಬೇಕು. ಒಂದೇ ಸಲಿ ತಗೊಂಡೋಗೋದಲ್ಲ. ಇವಾಗ ಈ ಮರಿಗೆಲ್ಲ ನಾನು ಒಂದು 200 ಗ್ರಾಮ್ ತರ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವೀಕ್ ಒಂದು 50 ಗ್ರಾಮ್ ಸ್ಟಾರ್ಟ್ ಮಾಡ್ತೀನಿ. ಹಂಗೆ ವೀಕ್ಲಿ ರೈಸ್ ಮಾಡ್ತಾ ಹೋಗ್ತಾ ಇರ್ತೀನಿ ಸರ್. ಹಂಗಾಗಿ ಮರಿ ಅದೇ ತರ ಡೆವಲಪ್ ಆಗುತ್ತೆ. ನಾವೇನು ಅಂದ್ರೆ ಇವತ್ತು ಫಸ್ಟ್ ದಿವಸ ಬಂದಿದೆ ಒಂದೇ ದಿವಸ ದಪ್ಪ ಆಗ್ಲಿ ಅಂತ ಹೇಳ್ಬಿಟ್ಟು ನಾವು ಅರ್ಧ kg ಫುಡ್ ಜೋಳ ಹಾಕೋದಾಗ್ಲಿ ಹೊಟ್ಟೆ ಊದ್ಕೊಂಡು ಡೆತ್ ಆಗೋ ಚಾನ್ಸಸ್ ಇರುತ್ತೆ. ವೀಕ್ಲಿ ರೈಸ್ ಮಾಡ್ತಾ ಹೋಗ್ಬೇಕು. ಇನ್ನೂ ಒಂದು ನಾವು ಲಿವರ್ ಟಾನಿಕ್ ಹಾಕ್ತಿವಲ್ಲ ಬ್ರೂಟಾನ್, ಅದರಿಂದ ತಿಂದಿದ್ದು ಡೈಜೆಷನ್ ಚೆನ್ನಾಗಿ ಆಗುತ್ತೆ. ಅವಾಗ ಮರಿ ಒಂದ್ 15 days ಟೈಮ್ ತಗೊಳುತ್ತೆ ಸರ್ ನಮ್ಮ ವಾತಾವರಣಕ್ಕೆ ಸೆಟ್ ಆಗೋದಕ್ಕೆ. ಹೌದಾ? ಆಮೇಲೆ ಕ್ಲೀನ್ ಆಗಿ ಮರಿ ಸೆಟ್ ಆದ್ಮೇಲೆ ಚೆನ್ನಾಗಿ ಬಂದ್ಬಿಡುತ್ತೆ ಮರಿ. ಆಮೇಲೆ ಏನು ತೊಂದರೆ ಇರಲ್ಲ. ಒಂದ್ 15 days ಒಂದ್ ಸ್ವಲ್ಪ ಕಷ್ಟ ಇರುತ್ತೆ ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗುತ್ತೆ. ಹೌದು ಸರ್. ಇದು ಶೆಡ್ ಬಂದ್ಬಿಟ್ಟು, ಈ ಶೆಡ್ ಬಗ್ಗೆ ಸ್ವಲ್ಪ ಹೇಳಿ ಸರ್. ಶೆಡ್ ಬಂದ್ಬಿಟ್ಟು ಇದು 23ಕ್ಕೆ 15 ಅಡಿ ಅಗಲ, 23 ಅಡಿ ಉದ್ದ ಇದೆ ಸರ್. ಇದೆಲ್ಲ ಫಸ್ಟ್ ನಾವೆಲ್ಲ ಅಲ್ಲಿಗೆ ಸಿಸ್ಟಮ್ ಮಾಡಿಸ್ತಾ ಇದ್ವಿ, ಇದೆಲ್ಲ ರಿಪೀಸ್ಗಳು ಹಾಕ್ಬಿಟ್ಟು ಮಾಡಿಸ್ತಾ ಇದ್ವಿ. ಈಗೆಲ್ಲ ಫೈಬರ್ ಸಿಸ್ಟಮ್ ಇದೆಲ್ಲ ಹೊಸದಾಗಿ ಬಂದಿದೆ. ಇದೆಲ್ಲ ಫೈಬರ್ ಅಲ್ಲ? ಹೌದು ಸರ್, ಫೈಬರ್ ಸಿಸ್ಟಮ್. ಹಂಗಾಗ್ಬಿಟ್ಟು ಎಲ್ಲ ಫೈಬರ್ ಹಾಕ್ಬಿಟ್ಟು ಮಾಡಿಸ್ಬಿಟ್ಟಿದ್ದೀವಿ. ಇದರಿಂದ ತುಂಬಾ ಅನುಕೂಲ ಇದೆ ಸರ್.
ಯಾಕೆಂದ್ರೆ ಒಂದಿಷ್ಟು ಪಿಚ್ಗೆ ಏನು ಕಚ್ಕೊಳ್ಳಲ್ಲ, ಎಲ್ಲ ಪೂರ್ತಿ ಕೆಳಗಡೆ ಹೋಗ್ಬಿಡುತ್ತೆ. ಅದೇ ನಮ್ಮ ಮಲ್ಲಿಗೆ ಹಾಕಿದ್ರೆ ಅಲ್ಲಿಗೆಯಲ್ಲಿ ಡೈಲಿ ಕ್ಲೀನ್ ಮಾಡ್ಬೇಕು ಸರ್. ಪರಕೆ ಹೊಡಿಯೋದು, ಡೈಲಿ ಕ್ಲೀನ್ ಮಾಡೋದು, ಆ ತರ ಎಲ್ಲ ಇರ್ತಾ ಇತ್ತು. ಇವಾಗ ಕೆಲಸ ಕಮ್ಮಿ, ಕೆಳಗಡೆ ಕೋಳಿ ಬಿಟ್ಟಿದೀವಿ. ಕೋಳಿ ಸಾಕಾಣಿಕೆನ ಕೆಳಗಡೆ ಆಗುತ್ತೆ. ನೀಟ್ ಆಗಿದೆ, ಕ್ಲೀನ್ ಆಗಿದೆ. ಹೌದು ಸರ್, ಒಂದಿಷ್ಟು ಇರಲ್ಲ ಸರ್, ಎಲ್ಲ ಕ್ಲೀನ್ ಆಗ್ಬಿಡುತ್ತೆ. ಇನ್ನೂ ಒಂದು ಇದು ಬಂದ್ಬಿಟ್ಟು ನಾವು ಪ್ರತಿ ಒಂದ್ ಮರಿಗೂ ಸರ್ ಇದೊಂದು ಸ್ವಲ್ಪ ತೋರಿಸ್ತೀನಿ. ಇದು ಪ್ರತಿ ಒಂದ್ ಮರಿಗೂ ನಾವು ಬ್ರೂಟಾನು, M&M, ಕ್ಯಾಲ್ಸಿಯಂ ಸಿರಪ್ ಹಾಕ್ಬೇಕು ಅಂದ್ರೆ ಏನ್ ಮಾಡ್ಬೇಕಾಗಿತ್ತು, ಇಷ್ಟ ದಿನ ಒಬ್ರು ಹಿಡ್ಕೊಳ್ಳೋದಕ್ಕೆ, ಒಬ್ರು ಹಾಕೋದಕ್ಕೆ ಎಲ್ಲ ಕೆಲಸಗಾರರು ಬೇಕಾಗಿತ್ತು. ಇವಾಗ ಏನಿಲ್ಲ ಸರ್, ಇದರಲ್ಲಿ 2.5 ಲೀಟರ್ ಕೆಪಾಸಿಟಿ ಇದು. 2.5 ಲೀಟರ್ ಇದರಲ್ಲಿ ಬ್ರೂಟಾನ್ ಹಾಕ್ಬಿಟ್ಟು ಮಾಮೂಲಿ ಇದರಲ್ಲಿ ಸೆಟಪ್ ಮಾಡ್ಕೊಳ್ಳೋದು ಸರ್. ನೋಡಿ ಇದರಲ್ಲಿ 5 ml ಇಂದ 10 ml, 15 ml, 20 ml ವರ್ಗೂ ಇದೆ. ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿ ಕರೆಕ್ಟ್ ಆಗಿ ಸೆಟ್ ಮಾಡ್ಕೊಬಿಟ್ಟು ಮಾಮೂಲಿ ಇದಕ್ಕೆ ಪ್ರತಿ ಒಂದ್ ಮರಿಗೆ ಎಲ್ಲ ಮರಿ ಒಂದ್ ಸೈಡ್ ಹೊಡೆದ್ಬಿಟ್ಟು ಒಂದೊಂದ್ ಮರಿಗೆನೆ ಹಾಕೊಂಡ್ಬರ್ಬೋದು. ತುಂಬಾ ಈಸಿ ಸರ್. ಇದಕ್ಕೆ ಫಾಸ್ಟ್ ಆಗಿ ಕೆಲಸ ಫಾಸ್ಟ್ ಆಗುತ್ತಲ್ಲ, ಫಾಸ್ಟ್ ಆಗಿ ಆಗುತ್ತೆ. ಅಷ್ಟೊಂದು ಇದಿರಲ್ಲ ನೋಡಿ. ಇವಾಗ 15 ml ಸಿರಪ್ ಇದು ಫುಲ್ ಮೆಟಾಲಿಕ್ ಇರುತ್ತೆ ನೋಡಿ, ಆಗೋಯ್ತು ಅಷ್ಟೇ. ತುಂಬಾ ಫಾಸ್ಟ್ ಇರುತ್ತೆ. ಇದೊಂದು ತಗೊಳ್ಳೋದು ಒಳ್ಳೇದಲ್ಲ. ಎಲ್ಲಿ ಸಿಗುತ್ತೆ ಇದು? ಇದು ಬೆಂಗಳೂರಿಂದ ನಾವು ಆರ್ಡರ್ ಮಾಡಿ ತರಿಸ್ಕೊಂಡ್ವಿ. ಬೇಕು ಅಂದ್ರೆ ನೀವು ಫೋನ್ ಕಾಂಟ್ಯಾಕ್ಟ್ ಮಾಡಿದ್ರು ನಿಮ್ಗೆ ಯಾರು ಬೇಕು ಅಂದ್ರೆ ನಿಮ್ಗೆ ಹೇಳ್ತೀರಾ. ಇಲ್ಲಿ ನೋಡಿ, ಇದು ಮೆಟಲ್ ತುಂಬಾ ಗಟ್ಟಿ ಇರುತ್ತೆ ಸರ್. ಏನು ಡ್ಯಾಮೇಜ್ ಆಗಲ್ಲ. ಬಾಯಲ್ಲಿ ಅದು ಗಂಟ್ಲಲ್ಲಿ ಹೋದ್ರೂ ತುಂಬಾ ಗಟ್ಟಿ ಇರುತ್ತೆ ಮೆಟಲ್. ಸ್ಟೀಲ್ ಐಟಮ್ ಇದು. ಏನು ತೊಂದರೆ ಆಗಲ್ಲ ಸರ್. ಅವೆಲ್ಲ ನೋಡಿ ಮಾಡಿರ್ತಾರೆ. ಹೌದು ಸರ್, ಬಹಳ ಹೆಲ್ಪ್ ಆಗುತ್ತೆ ಇದು ನೋಡಿ. ಈ ತರವೆಲ್ಲ ಒಬ್ಬರೇ ಇಟ್ಕೊಂಡು ಎಲ್ಲ ಇಷ್ಟು ಮೇಂಟೈನ್ ಮಾಡ್ಕೋಬಹುದು. ಹೌದು ಸರ್. ಇನ್ನೂ ಒಂದು ವಾಟರ್ ಸಿಸ್ಟಮ್ ಆಗ್ಲಿ, ನಾವು ಕೆಳಗಡೆಯಿಂದ ತಂದು ಅದಕ್ಕೆ ನೀರ್ ಹಾಕೋದು ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಅಲ್ಲೇ ಎಲ್ಲ ಟ್ಯಾಪ್ ಸಿಸ್ಟಮ್ ಮಾಡ್ಬಿಟ್ಟಿದ್ದೀವಿ ಸರ್. ಈಗ ನೀವು 60 ಮರಿ ಸಾಕ್ತಿದ್ದೀರಲ್ವಾ, ಈ ಶೆಡ್ಗೆ ಎಷ್ಟು ಖರ್ಚಾಯ್ತು ನಿಮ್ಗೆ ಸರ್? ಇದು ಬಂದ್ಬಿಟ್ಟು ನಮ್ಗೆಲ್ಲ ಒಂದು 3.5 ಲಕ್ಷ ಆಯ್ತು ಸರ್. ಅಂದ್ರೆ ಫೈಬರ್ ಇದಕ್ಕೆ? ಹೌದೌದು, ಎಲ್ಲ ಪೂರ್ತಿ ಟೋಟಲ್ ಆಲ್ಮೋಸ್ಟ್ ಇದಕ್ಕೆ 3.5 ಲಕ್ಷ ಖರ್ಚಾಗಿದೆ. ಫೈಬರ್ ಬೇಡ, ಮಾಮೂಲಿ ಇದೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಅವಾಗ ಕಮ್ಮಿ ಆಗುತ್ತೆ, ನಮಗ್ ಕೆಲಸ ಜಾಸ್ತಿ ಆಗುತ್ತೆ. ಇದು ಒಂದು 2x2 ಬರುತ್ತೆ ಸರ್. 750 ಕಿಲೋ ವೆಯ್ಟ್ ತಟ್ಕೊಳ್ಳುತ್ತೆ. ನಿಂತ್ಕೊಂಡ್ರು ಅಷ್ಟು ವೆಯ್ಟ್ ಬರಲ್ಲ, ಕುರಿಗಳು ಬರೋದಿಲ್ಲ. ಬಟ್ ಚೆನ್ನಾಗಿದೆ ಬಿಡಿ. ಆ ಲೆವೆಲ್ ಬರೋ ಅಷ್ಟೊತ್ತು ಕೊಟ್ಬಿಡ್ತೀವಿ ಸರ್. ಮರಿಗಳೆಲ್ಲ ಒಂದು 40 ಕಿಲೋ ಬರೋ ಅಷ್ಟೊತ್ತಿಗೆ. ಈಗ ಎಷ್ಟು ತಿಂಗಳು ಸಾಕ್ತೀರಾ ನೀವು ತಂದು? ಸರ್ ಇದೆಲ್ಲ 2.5 ತಿಂಗಳು ಸಾಕ್ತೀವಿ ಸರ್ ನಾವು. ಅಷ್ಟೇನಾ? ಹೌದು. ಈಗ ತರ್ಬೇಕಾದ್ರೆ ಎಷ್ಟು ಕಿಲೋ ಇರ್ತವೆ ಸರ್? ತರ್ಬೇಕಾದ್ರೆ ತೂಕ ಎಷ್ಟಿರ್ತಾವೆ ಸಾಮಾನ್ಯ? ಸರ್ ಈಗ 20 ಕಿಲೋ, ಆವರೇಜ್ 20 ಕಿಲೋ ವೆಯ್ಟ್ ಬರುತ್ತೆ. ಅಂತ ಮರಿಗಳೇ ತರೋದು, ಚೆನ್ನಾಗಿ ದಷ್ಟು ಪುಷ್ಟವಾಗಿ ಇರಬೇಕು. ನಾವು 5,000, 5,500, 6,000 ಮರಿಗಳೆಲ್ಲ ತರಲ್ಲ. 7,000, 7,500 ಆಗ್ಲಿ ಚೆನ್ನಾಗಿರೋ ಮರಿ, ಸೆಲೆಕ್ಷನ್ ಮರಿ ತಗೊಂಡ್ಬರ್ತೀವಿ. ಸರಿ, ನೀವು ಮಾರ್ಬೇಕಾದ್ರೆ ಎಷ್ಟು ಕಿಲೋ ಆಗಿರುತ್ತೆ ಸರ್? ಇದು ಈಗ 20 ಕಿಲೋ ಇದೆ ಅಂದ್ರೆ ಒಂದು 35-40 ವರೆಗೂ ರೀಚ್ ಆಗುತ್ತೆ. ಹೌದಾ? ಆಲ್ಮೋಸ್ಟ್ ಡಬಲ್ ಆಗುತ್ತೆ. ಹೌದು. 2.5 ಮಂತ್ಸ್ಗೆಲ್ಲ 2 ಮಂತ್ಸ್ಗೆಲ್ಲ ಅಷ್ಟೊಂದು ನಾವು ಮಲ್ಟಿ ವಿಟಮಿನ್ಸ್, ಕ್ಯಾಲ್ಸಿಯಂ ಸಿರಪ್ಗಳು, ಈ ಫುಡ್ ಐಟಮ್ ಆಗ್ಲಿ ಅದು ಕರೆಕ್ಟ್ ಆಗಿ ನಾವು ಮೇಂಟೈನ್ ಮಾಡ್ತೀವಿ. ಹಂಗಾಗ್ಬಿಟ್ಟು ಗ್ರೋತ್ ಆಗುತ್ತೆ, ಬರುತ್ತೆ. ಈಗ ಯಾರಾದರೂ ಕೊಳ್ಳಿಕ್ಕೆ ಅಥವಾ ಮಾರ್ಲಿಕ್ಕೆ, ಅದು ಕೊಳ್ಳಿಕ್ಕೆ ಬಂದರೆ ನಿಮ್ಮ ಇಲ್ಲೇ ಸಿಗುತ್ತಲ್ಲ ಬೇಕು? ಹೌದು ಸರ್. ಅಕಸ್ಮಾತ್ ನಿಮ್ಗೆ ಕಟಿಂಗ್ಗೋಸ್ಕರ ಬೇಕು ಅಂದ್ರೂ ಇದೆ ಅಲ್ಲ, ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ, ನಮ್ಮ ಚೈನ್ ಲಿಂಕ್ ಅಲ್ಲಿ ಇರೋವು ಸುಮಾರು ಅಂದ್ರೆ ಒಂದು 50 ಶೆಡ್ಗಳಿದಾವೆ. ನಮ್ಮ ಫ್ರೆಂಡ್ಸ್, ನಮ್ಮ ಬ್ಯಾಕ್ ಗ್ರೌಂಡ್ ಇದೆಯಲ್ಲ, ನಮ್ಮ ಚೈನ್ ಲಿಂಕ್ ಒಂದಿದೆ, ನಮ್ಮ ಫ್ರೆಂಡ್ಸ್ ಬ್ಯಾಕ್ ಗ್ರೌಂಡ್, ಒಂದು 50 ಶೆಡ್ಗಳಿದಾವೆ. ಯಾರಿಗೆ ಬೇಕಾದ್ರೂ 365 ದಿನನೂ ನಿಮ್ಗೆ ಎಷ್ಟು ಬೇಕಾದ್ರೂ ಕೊಡಿಸ್ಕೊಡ್ತೀವಿ. ಮೀಟ್ ಪರ್ಪಸ್ಗೋಸ್ಕರನೂ ಸಿಗುತ್ತೆ, ಸಾಕಾಣಿಕೆಗೋಸ್ಕರನೂ ಸಿಗುತ್ತೆ. ಯಾರೇ ಬೇಕಾದ್ರೂ ಮೀಟ್ ಮಾಡ್ಬೋದು. ನಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತೆ. ಮೀಟ್ ಪರ್ಪಸ್ಗೂ ಸಿಗುತ್ತೆ, ಸಾಕಾಣಿಕೆಗೂ ಸಿಗುತ್ತೆ. ಹೌದು ಸರ್. ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದೀರಾ. ಇದರಿಂದ ಏನಾಗುತ್ತೆ, ಕಡಿಮೆ ಇದರಲ್ಲಿ ನೀವು ಜಾಸ್ತಿ ಈಲ್ಡ್ ತೆಗಿಬಹುದು. ಶ್ರಮ ಕಡಿಮೆ ಆಗುತ್ತೆ. ಅದು ಏನಿಲ್ಲ ಅಂದ್ರೂ ಈಗ 2 ಮಂತ್ಸ್ ನನ್ನ ಹತ್ರ ಇದೆ ಅಂದ್ರೆ ಏನಿಲ್ಲ ಅಂದ್ರೂ ಒಂದ್ ಮರಿಗೆ 2,000 ರಿಂದ 2,500 ರೂಪಾಯಿ ಅಂತೂ ಲಾಭ ತೆಗಿತೀರಾ. ಹೌದು ಸರ್. ಈಗ ಬೆಂಗಳೂರಲ್ಲಿ ಸುಮಾರು ಜನ ನೋಡ್ತೀರಾ, ಗಾರ್ಮೆಂಟ್ಸ್ಗೆ ಹೋಗಿ ನಾವು ಎಷ್ಟೇ ದುಡಿದ್ರು, ಗಾರ್ಮೆಂಟ್ಸ್ ಅಲ್ಲಿ ಇಲ್ಲಿ ಹೊರಗಡೆ ಹೋಗ್ಬಿಟ್ಟು ದುಡಿದ್ರು 10,000 ದುಡಿಯೋದು ಅಲ್ಲಿ ಅವ್ರು ಹೇಳ್ದಂಗೆ ಕೇಳಬೇಕು, ಅಂದಂಗೆ ಅನ್ನಿಸ್ಕೋಬೇಕು ಸರ್. ಅದರಿಂದ ಇದೆಲ್ಲ ಮಾಡ್ಕೊಂಡು ಇರೋದು ಬೆಟರ್ ಅನ್ಸುತ್ತೆ. ಅಂದ್ರೆ ನೀವು ಯಾರೋ ಹೊಸ ಮಾಡ್ಬೇಕು ಅನ್ನೋ ಯುವಕರಿಗೆ, ಯುವತಿಯರಿಗೆ ನೀವೇನು ಹೇಳ್ತೀರಿ, ಹೇಳಲಿಕ್ಕೆ ಇಷ್ಟಪಡ್ತೀರಾ? ಸರ್, ಮಾಡಿ ಶ್ರದ್ಧೆಯಿಂದ ಮಾಡಿದ್ರೆ ಲಾಭ ಇದೆ ಸರ್.
ನಾವು 4 years ಇಂದ ಮಾಡ್ತಾ ಇದೀವಿ. ಯಾವತ್ತು ನಮ್ಗೆ ಫಸ್ಟ್ ಅಲ್ಲಿ ನಾವು ಒಂದ್ ಸ್ವಲ್ಪ ಎಡವಿದ್ವಿ. ಈಗ ನಾವು ಎಲ್ಲ ಹೊರಗಡೆ ಹೋಗ್ಬಿಟ್ಟು ತಿಳ್ಕೊಂಡು ಈಗ ಮಾಡ್ತಾ ಇದೀವಿ. ಸಕ್ಸಸ್ ಕಂಡಿದ್ವಿ ಸರ್. ಮಾಡ್ಬೋದು, ಏನಿಲ್ಲ ಅಂದ್ರೆ 2 ರಿಂದ 2.5 ಸಾವಿರ ರೂಪಾಯಿ ಲಾಭ ತೆಗಿಬಹುದು. ಇವಾಗ ನಮ್ದು ಏನಿಲ್ಲ ಅಂದ್ರೆ 65 ಮರಿ ಇದೆ. ಏನಿಲ್ಲ ಅಂದ್ರೆ 1.5 ಲಕ್ಷವರೆಗೂ ರೀಚ್ ಆಗುತ್ತೆ ನಮ್ದು. 2 ತಿಂಗಳಲ್ಲಿ 1.5 ಲಕ್ಷ ಆರಾಮಾಗಿ ದುಡಿತೀರ. ಹೌದು ಸರ್, ಈ ತರ ಇರುತ್ತೆ, ಮಾಡ್ಬೋದು ಸರ್. ಸರ್ ಬೇಕು ಅಂದ್ರೆ ಈ ಶೆಡ್ ಎಲ್ಲಿ ಸಿಗುತ್ತೆ, ಎಲ್ಲ ಸಿಗುತ್ತೆ, ಏನೆಲ್ಲ ಬೇಕಾದ್ರೆ ನೀವು ಗೈಡ್ ಮಾಡ್ತೀರಾ? ಶೆಡ್ ಯಾವ ತರ ನಿರ್ಮಾಣ ಮಾಡಬೇಕು ಪ್ರತಿಯೊಂದು ಎಲ್ಲ ನಮ್ಗೆ ನಮ್ ಕಾಂಟ್ಯಾಕ್ಟ್ ಅಲ್ಲಿ ಇದಾರೆ. ಬೇಕು ಅಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಶೆಡ್ ನಿರ್ಮಾಣ ಮಾಡೋದು ಯಾವ ತರ, ಮತ್ತೆ ಈ ಮ್ಯಾಟ್ ಕೆಳಗಡೆ ಏನಿದೆ ಈ ಮ್ಯಾಟ್ ಪದ್ಧತಿ ಯಾವ ತರ ಎಲ್ಲಿ ಸಿಗುತ್ತೆ ನಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಪ್ರತಿಯೊಂದು ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ. ಯಾವ ತರ ವ್ಯಾಕ್ಸಿನ್ಸ್ ಹಾಕ್ಬೇಕು, ಯಾವ ಟೈಮ್ ವ್ಯಾಕ್ಸಿನ್ ಮಾಡಬೇಕು, ಫುಡ್ ಯಾವ ಪ್ರಮಾಣವಾಗಿ ಕೊಡಬೇಕು, ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಸರ್. ಯಾರೇ ಆಗ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ. ಆದಷ್ಟು ವಿಸಿಟ್ ಬಂದು ಇಲ್ಲಿ ತಿಳ್ಕೊಂಡು ಹೋಗೋದು ಬೆಟರ್ ಸರ್. ಫೋನಲ್ಲಿ ಹೇಳೋದಕ್ಕಿಂತ ಪ್ರಾಮಾಣಿಕವಾಗಿ ಬಂದು ಇಲ್ಲಿ ಯಾವ ತರ ಮರಿ ತಂದಿದ್ದಾರೆ ನೋಡಿ ಏನ್ ತರ ಮೆಡಿಸಿನ್, ಯಾವ ತರ ಮೆಡಿಸಿನ್ ಹಾಕ್ತಾರೆ, ಮಾತಾಡಿ ಮಾಡ್ತಾರೆ ಅನ್ನೋದು ಇಲ್ಲಿ ಪ್ರಾಮಾಣಿಕವಾಗಿ ನೋಡಿ ಇದ್ ಮಾಡೋದು ಬೆಟರ್ ಅಂತ. ಪ್ರತ್ಯಕ್ಷವಾಗಿ ನೋಡಿದ್ರೆ ಅವ್ರಿಗೆ ಒಂದು ಐಡಿಯಾ ಕ್ಲಿಯರ್ ಆಗಿರುತ್ತೆ. ಹೌದು. ತಮ್ಮದು ಮೊಬೈಲ್ ನಂಬರ್ ಹೇಳಿ ಈಗ ಸರ್. ನಮ್ಮ ಮೊಬೈಲ್ ನಂಬರು 9916706006. ಯಾರಾದ್ರು ಬೇಕು ಅಂದರೆ ಕಾಲ್ ಮಾಡ್ತಾರೆ. ಏನೇ ಕುರಿ ಬಗ್ಗೆ ಮಾಹಿತಿ ಬೇಕಾದ್ರೂ ನಾವು ಕೊಡ್ತೀರಾ? ಹೌದು ಸರ್. ಈಗ 65 ಕುರಿ ಒಂದೇ ಬ್ಯಾಚ್ ಇರುತ್ತೆ ನಿಮ್ದು, ಅಥವಾ ಚಿಕ್ಕದು ದೊಡ್ಡದು ಮಾಡ್ತೀರಾ ಹೇಗೆ ಸರ್? ಇಲ್ಲ, ತರ ದಿವಸನೇ 65 ಮರಿನೂ ನಾವು ಒಂದೇ ಸೆಲೆಕ್ಷನ್, ಒಳ್ಳೆ ಡಬಲ್ ಬೋನ್ ಇರೋಂಥ ಮರಿಗಳು ಸೆಲೆಕ್ಷನ್ ಮಾಡ್ಕೊಂಡ್ ಬರ್ತೀವಿ. ಹಂಗಾಗಿ 65 ಮರಿನೂ ಒಂದೇ ಸಲ ಕೊಡ್ತೀವಿ ನಾವು. ಇದರಲ್ಲಿ ಮತ್ತೆ ಮರಿ ತೆಗಿಯೋದು, ಈ ಮರಿ ಬೇಡ ಅನ್ನಂಗಿಲ್ಲ. ವ್ಯಾಪಾರ ಆದ್ರೆ 65 ಮರಿನೂ ವ್ಯಾಪಾರ ಆಗ್ಬೇಕು, 65 ಮರಿನೂ ಸೇಲ್ ಆಗ್ಬೇಕು, ಈ ತರ ಇರುತ್ತೆ ಸರ್. ಯಾಕೆಂದ್ರೆ ನಾವು 65 ಮರಿಗೂ ಒಂದೇ ಪ್ರೈಸ್ ಇಟ್ಟಿರ್ತೀವಿ ಅಲ್ಲಿಂದ ತಗೊಂಡ್ಬರೋವಾಗ. ನಾವ್ ಯಾಕೆಂದ್ರೆ ಒಳ್ಳೆ ಸೆಲೆಕ್ಷನ್ ಆದಂತ ಮರಿಗಳು ತಗೊಂಡ್ಬಂದಿರ್ತೀವಿ. 5,000, 4,000 ಮರಿ, 7,000 ಮರಿ ಆ ತರ ಎಲ್ಲ ಮಿಕ್ಸ್ ಮಾಡಲ್ಲ. ನಾವು ಕಷ್ಟ ಬಿದ್ದು ಸೆಲೆಕ್ಷನ್ ಮಾಡಿ ತಂದಿರೋ ಮರಿಗಳು ಆಗಿರೋದ್ರಿಂದ ಲಾಟ್ ಪೂರ್ತಿ ಒಂದೇ ಸಲ ಹೋದ್ರೆ ಅದು ಕ್ಲಿಯರ್ ಆಗುತ್ತೆ. ಒಂದು ಆದಾಯ ಅನ್ನೋದು ಏನು ಅಂತ ಕ್ಯಾಲ್ಕುಲೇಷನ್ ನಮಗೂ ಕರೆಕ್ಟ್ ಆಗಿ ಸಿಗುತ್ತೆ. ಈಗ ಇದರಲ್ಲಿ ಒಂದು 20 ಮರಿ ಬಿಟ್ಟು 50 ಮರಿ ತಗೊಂತೀನಿ ಆ ತರ ಆದ್ರೆ ನಮ್ಗೆ ಲಾಭ ಕಂಡ್ಬರಲ್ಲ. ಈ 50 ಮರಿ ಒಳ್ಳೆ ರೇಟಿಗೆ ಮಾರ್ಬಿಟ್ಟು ಇನ್ನಿರೋ ಮರಿ ನಮ್ಗೆ ಏನ್ ಮಾಡ್ತಾರೆ, ಇದು 11,000 11,500 ಮಾರಿದ್ರೆ ಇರೋಂತ ಮರಿಗಳು 6,000 7,000 ಕೇಳ್ಬಿಡ್ತಾರೆ. ಹಂಗಾಗಿ ಅದು ಲಾಟ್ ಪೂರ್ತಿ ಹೋಗೋದು ಬೆಟರ್ ಸರ್. ಪೂರ್ತಿ ಹೋಗ್ಬೇಕು, ಅವಾಗ ನಮ್ಗೆ ಆದಾಯ ಕಂಡು ಬರುತ್ತೆ. ಇಲ್ಲ ಅಂದ್ರೆ ನೀವು ಇದ್ರಲ್ಲಿ 20 ಮರಿ ಕೊಟ್ರಿ ಮತ್ತೆ 20 ಮರಿ ಕೊಟ್ರಿ ಅಂತ ಹಾಗೆಲ್ಲ ಮಾಡ್ಕೋಬಾರದು. ಈಗ 65 ಮರಿ ತಂದ್ಮೇಲೆ 65 ಮರಿ ಒಂದೇ ಸಲ ಕೊಡ್ಬೇಕು. ಆಮೇಲೆ ಮತ್ತೆ ಫ್ರೆಶ್ ಆಗಿ ಹೊಸ ಮರಿಗಳು ತರಬೇಕಾಗುತ್ತೆ. ಹೌದು.
ಅದೆಲ್ಲ ಇಟ್ಟಿದ್ದ ಮೊಟ್ಟೆಗಳು. ಹೌದು ಹೌದು ಸರ್, ಡೈಲಿ 50 ಮೊಟ್ಟೆ ಬರುತ್ತೆ. ಡೈಲಿ 50 ಮೊಟ್ಟೆ. ನೀರು ಇಲ್ಲೇ ಬಿಟ್ಬಿಡ್ತೀರಾ? ಹೌದು ಸರ್, ವಾಟರ್ ಸಿಸ್ಟಮ್ ಎಲ್ಲ ಇಲ್ಲ. ಹಾಂ ಇದಕ್ಕೆ ಪಾಯಿಂಟ್ ಹಾಕ್ತಿದ್ದೀವಿ. ಹಾಂ ಹಾಂ ಹಾಂ. ಕೋಳಿಗೆಲ್ಲ ನೀರು. ನವೀನ್ ಅವರೇ, ಇದು ಕುರಿ ಶೆಡ್ ಕೆಳಗಡೆ ಕೋಳಿ ಸಾಕೋದ್ರಿಂದ ಲಾಭ ಏನು? ಸರ್ ಏನು ಅಂದರೆ ಇದೊಂಥರ ಮಿನಿ ATM ಇದ್ದಂಗೆ ಸರ್ ನಮಗೆ ಡೈಲಿ ಖರ್ಚಿಗೆ. ಓಕೆ, ಇದು ಚೆನ್ನಾಗಿದೆ ಸರ್. ಯಾಕೆಂದ್ರೆ ಇದು ಯಾವ ಜಾತಿ ಅಂದರೆ BV 380 ಅಂತ ಕೋಳಿ. ಇದಾ? 380 ದಿವಸನೂ ಮೊಟ್ಟೆ ಇಡ್ತಾ ಇರುತ್ತೆ. ಲಾಸ್ಟ್ ಹೋಗಿ ನಾವು ಏನು ಕಟಿಂಗ್ ಪರ್ಪಸ್ಗೋಸ್ಕರ ಕೊಡ್ಬೋದು. ಕಂಟಿನ್ಯೂಸ್ 380 ದಿನ ಇಡುತ್ತಾ? ಹೌದು ಸರ್, ಈಗ 60 ಕೋಳಿ ಇದೆ. 60 ಕೋಳಿಯಿಂದ 50 ಮೊಟ್ಟೆ ಬರ್ತಾ ಇದೆ ಸರ್ ಡೈಲಿ. ಹಾಂ ಹಾಂ ಹಾಂ. ಹೌದು ಸರ್, 60 ಕೋಳಿಯಿಂದ 50 ಮೊಟ್ಟೆ ಬರ್ತಾ ಇದೆ. ಮತ್ತೆ ಇನ್ನೂ ಒಂದು ಇಲ್ಲೇ ಆದಂತ ಹುಡುಗರು ಬರ್ತಾರೆ, ಜಿಮ್ ಮಾಡೋ ಹುಡುಗರು ಬರ್ತಾರೆ, ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ಓಕೆ, ಮೊಟ್ಟೆ ಇನ್ನೂ ಸ್ಕೂಲ್ ಮಕ್ಕಳಿಗೋಸ್ಕರ ಬೇಕಾಗುತ್ತೆ. ಸುಮಾರು ಜನ ಮಕ್ಕಳಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೋಸ್ಕರ ಫುಡ್ಗೆ ಅದಕ್ಕೆ ಇದಕ್ಕೆ ಎಲ್ಲ ಬೇಕಾಗುತ್ತೆ. ಮೊದಲು ಹೇಳ್ಕೊಂಡು ಬಂದು ನಿಮ್ಮ ಹತ್ರ. ಹೌದು ಸರ್, ತುಂಬಾ ಡಿಮ್ಯಾಂಡ್ ಇದೆ ಸರ್ ಮೊಟ್ಟೆಗೆ. ಸೇಮ್ ನಾಟಿ. ಏನು ಈ ಮೊಟ್ಟೆ ವಿಶೇಷತೆ ಏನು ಸರ್? ನಮ್ಮ ನಾಟಿ ಕೋಳಿಯಲ್ಲಿ ಏನು ವಿಟಮಿನ್ಸ್ ಕಂಟೆಂಟ್ಸ್ ಇದೆ ಅದೆಲ್ಲ ಪ್ರೋಟೀನು ಇದೆ ಸರ್ ಇದರಲ್ಲಿ. ಹೌದಾ? ಸೇಮ್ ನಾಟಿ ಮೊಟ್ಟೆ ತರ. ಕಲರ್ ಸ್ವಲ್ಪ ಡಿಫ್ರೆಂಟ್ ಇದೆಯಲ್ಲ? ಹೌದೌದು, ಸೈಜ್ ಬರುತ್ತೆ ಸರ್. ನಾಟಿ ಮೊಟ್ಟೆಗಿಂತ ಒಂದು ಸ್ವಲ್ಪ ಸೈಜ್ ಬರುತ್ತೆ. ಏನ್ ಪ್ರೋಟೀನ್ ಇದೆ ನಮ್ಮ ನಾಟಿ ಮೊಟ್ಟೆಯಲ್ಲಿ ಅದೇ ತರನೇ. ಹಂಗಾಗಿ ತುಂಬಾ ಡಿಮ್ಯಾಂಡ್ ಇದೆ ಸರ್. ಎಲ್ಲರೂ 10 ರೂಪಾಯಿ ಹಂಗ್ ಮಾಡ್ತಾರೆ, ನಾವೆಲ್ಲ 8 ರೂಪಾಯಿಗೆ ಕೊಡ್ತಾ ಇದೀವಿ. ಹಂಗಾಗಿ ರೈತರು ತುಂಬಾ ಇಲ್ಲೇ ಬಂದ್ಬಿಟ್ಟು ತಗೊಂಡ್ ಹೋಗ್ತಾ ಇದಾರೆ ಸರ್. ನೀವೆಲ್ಲೂ ಹೊರಗಡೆ ಮಾರಾಟ ಮಾಡಕ್ಕೆ ಹೋಗಂಗೇ ಇಲ್ಲ ಸರ್? ಗೌರಿಬಿದನೂರಿಂದ ಮತ್ತೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲ ಮಕ್ಕಳಿಗೆ ಬೇಕಾದ್ರೆ ಇಲ್ಲೇ ಬಂದ್ಬಿಟ್ಟು ತಗೊಂಡ್ ಹೋಗ್ತಾ ಇದ್ದಾರೆ. ಹೌದಾ? ಹೌದು ಸರ್. ಮೊಟ್ಟೆ ಎಷ್ಟಿದ್ರು ಡಿಮ್ಯಾಂಡ್ ಇದೆ ಅಂತೀರಾ ನೀವು? ಹೌದು ಸರ್, ಮೊಟ್ಟೆ ಇವಾಗ ನಾನು ಇನ್ನ 50 ಕೋಳಿ ತರ ಅಂತ ಇದ್ದೀನಿ ಸರ್. ಇವಾಗ ಸದ್ಯಕ್ಕೆ 60 ಇದಾವೆ. 50 ಮೊಟ್ಟೆ ಬರ್ತಾ ಇದೆ. 50 ಮೊಟ್ಟೆ ಸಾಕಾಗ್ತಾ ಇಲ್ಲ ಡೈಲಿ. ಇನ್ನ 50 ಕೋಳಿ ತರ ಅಂತ ಇದ್ದೀನಿ ಸರ್. ಇದೇ ಜಾಗದಲ್ಲಿ ಆಗುತ್ತಾ ಇನ್ನು? ಹೌದು ಸರ್, ಕೆಳಗಡೆ ಮೇಲೆ ಕುರಿ ಸಾಕಾಣಿಕೆ ಮಾಡ್ತೀವಿ. ಏನು ಅಂದ್ರೆ ಕೆಳಗಡೆ ನೆಲ್ಲೊಟ್ಟು ಹಾಕ್ಬಿಟ್ಟಿದ್ವಿ ಸರ್. ಒಟ್ಟು ಹಾಕಿದ್ದೀರಾ? ಹೌದು, ಒಟ್ಟು ಬರುತ್ತಲ್ಲ, ಹೌದು, ಒಟ್ಟು ಹಾಕ್ಬಿಟ್ಟಿದ್ದೀವಿ. ಒಟ್ಟು ಹಾಕಿರೋದ್ರಿಂದ ಏನ್ ಮಾಡುತ್ತೆ ಕೋಳಿ ರೊಟೇಟ್ ಮಾಡ್ತಾ ಇರುತ್ತೆ, ಕೆದರ್ತಾ ಇರುತ್ತೆ. ಈ ಮೇಲ್ಗಡೆ ಇಟ್ಟಿರೋಂತ ಪಿಚ್ಚಿಗೆ ಮತ್ತೆ ಈ ಕೋಳಿ ಗಲೀಜು ಎಲ್ಲ ಬೀಳುತ್ತಲ್ಲ, ಅದನ್ನ ರೊಟೇಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಏನು ಅಂತ ಸ್ಮೆಲ್ ಬರೋ ಏನು ಆಗಲ್ಲ. ಓಕೆ ಓಕೆ. ಎಷ್ಟು ದಿನ ನೀವು ಇಟ್ಕೋಬಹುದು ಇದನ್ನ? ಹಾಗೆ ಸರ್, ಒಂದು 2 months ವರೆಗೂ, ಒಂದು ಬ್ಯಾಚ್ ಆಗೋವರೆಗೂ ಹಿಂಗೆ ಬಿಟ್ಬಿಡ್ತೀವಿ ಸರ್. ಹೌದಾ? ಹೊರಗಡೆ ನೆಲ್ಲೊಟ್ಟು ಮತ್ತೆ ಕೋಳಿ ರೊಟೇಷನ್ ಮಾಡ್ತಾ ಇರುತ್ತೆ. ಒಂದು 2 months ವರೆಗೂ ಬಿಟ್ಬಿಡ್ತೀವಿ ಇಲ್ಲ. ಈಗ ನೀವು ಕೋಳಿ ಎಲ್ತಾ ಬರ್ತೀರಾ ಇದು? ಸರ್, ಇದು ನಾವು ದೊಡ್ಡಬಳ್ಳಾಪುರದಿಂದ ತಂದಿದ್ದೀವಿ ಸರ್. BV 380 ಅಲ್ಲಿ ಕಸ್ಟಮರ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರ ಕಡೆಯಿಂದ ತರಿಸ್ಕೊಂಡಿದ್ವಿ. ಹುಂಜೆನೂ ಬೇಕಾ ಜೊತೆಗೆ? ಸರ್, ಇದಕ್ಕೆ ಹುಂಜೆ ಬೇಕಾಗಿಲ್ಲ. ಇದು ಒಂಥರ ಬರೀ ಮೊಟ್ಟೆಗೋಸ್ಕರನೇ ಈ ಬ್ರೀಡ್ ಇದೆ. ಹೌದು, ಹುಂಜೆ ಇಲ್ಲದೆ ಮೊಟ್ಟೆ ಇರ್ತಾವ? ಹೌದು, ಹುಂಜೆ ಏನಿರಲ್ಲ ಸರ್, ಹಾಗೆ ಮೊಟ್ಟೆ ಇಡ್ತಾರೆ. ಆ ಥರ ಬ್ರೀಡ್ ಇದೆ. ಲೇಯರ್ ಫೀಡ್ ಕೊಟ್ರೆ ಓಕೆ, ಅದರಲ್ಲೇ ಮಾಮೂಲಿ ನಮ್ಮ ಬಾಯ್ಲರ್ ಕೋಳಿಗೆ ಯಾವ ತರ ಲೇಯರ್ ಫೀಡ್ ಕೊಟ್ರೆ ಮೊಟ್ಟೆ ಬರ್ತಾ ಇರುತ್ತೆ ಅದೇ ತರ ಮೊಟ್ಟೆ ಬರ್ತಾ ಇರುತ್ತೆ ಸರ್ ಇದರಲ್ಲಿ. ನೀವು ಇದನ್ನ ಎಷ್ಟು, 1 ವರ್ಷ ಸಾಕ್ತೀರಾ? ಹೌದು ಸರ್, 1 ವರ್ಷ ಈಗ ಮೊಟ್ಟೆ ತಗೊಂತೀವಿ. ಆಮೇಲೆ ಮಾಮೂಲಿ ಇದನ್ನ ಮಾರ್ಬಿಡ್ತೀರಾ? ಮಾಂಸಕ್ಕೋಸ್ಕರ ಕೊಟ್ಬಿಡ್ತೀವಿ. 1 ವರ್ಷದಲ್ಲಿ 365 ಹೋಗ್ಲಿ, 300 ಅಂತಲೇ ಇಟ್ಕೊಳ್ಳೋಣ. 8 ರೂಪಾಯಿ ಅಂದ್ರೂ 2,500 ಆಯ್ತು. ಹೌದು ಸರ್, ಒಂದೊಂದು ಕೋಳಿಯಿಂದ. ಒಂದು ಕೋಳಿಯಿಂದ 2,500 ದುಡಿತೀರಾ? ಹೌದು ಸರ್. ಮಟನಲ್ಲಿ ಕೋಳಿಗೆ ನಾನು ಬಂಡವಾಳ ಹಾಕಿರೋದೆಲ್ಲ ಅದ್ರದ್ದು ಬಂದ್ಬಿಡುತ್ತೆ. 500 ರೂಪಾಯಿ ಬಂಡವಾಳ ಹಾಕಿದ್ದೀನಿ ಸರ್ ಒಂದು ಕೋಳಿಗ? ಹೌದು ಸರ್, 500 ರೂಪಾಯಿ ಬಂಡವಾಳ. ಒಂದು ಮರಿಗೆ 500 ರೂಪಾಯಿ ಆಗುತ್ತಾ? ಒಂದು ಮರಿಗೇನೆ 500 ರೂಪಾಯಿ. ಮೊಟ್ಟೆ ಆಲ್ರೆಡಿ ಮೊಟ್ಟೆ ಇಡೋಂಥ ಕೋಳಿಗಳೇ ಕೊಡ್ತಾರೆ ಅವರು. ಮೊಟ್ಟೆ ಇನ್ನೇನು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ, ಅವಾಗ ನಮ್ಗೆ ಕೋಳಿ ಕೊಡ್ತಾರೆ. ಆ ಕೋಳಿ ತಂದ್ಬಿಟ್ಟು ಇನ್ನೇನು 1 ವರ್ಷ ಮೊಟ್ಟೆ ತಗೊಳ್ಳೋದು ಅದರಿಂದ. ಈ ಹಳ್ಳಿಗಳಲ್ಲಿ ಒಂದೊಂದು ಮನೆ ಸಾಕೊಂತಾರೆ 2-3, ಅದಕ್ಕೂ ಇವು ಸೂಟಬಲ್ ಆಗುತ್ತಾ? ಸರ್, ಸೂಟೇಬಲ್ ಆಗುತ್ತೆ. ಆರಾಮಲ್ಲಿ ಮನೆ ಹತ್ರನೂ ಸಾಕಬಹುದು ಇದನ್ನ. ಮೊಟ್ಟೆಗೆ ಆಗುತ್ತೆ? ಏನಿಲ್ಲ, ಮನೆಗೆ 10 ಸಾಕೊಂಡ್ರು ಮನೆ ಮಕ್ಕಳಿಗೆಲ್ಲ ಮೊಟ್ಟೆ ಆಗುತ್ತೆ. ಹೌದು, ಚೆನ್ನಾಗಿರುತ್ತೆ ಸರ್. ಒಂದ್ ಸ್ವಲ್ಪ ಹೌದಲ್ಲ? ಹೌದು, ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೆ ಮೆಡಿಸಿನ್ ಮಾಡ್ಬೇಕಾ? ಹೌದು, ದಿವಸ ಮೊಟ್ಟೆ ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಂಗಾಗಿ ಮನೆ ಮುಂದೆ ಒಂದು 10 ಕೋಳಿ ಸಾಕೋದ್ರಿಂದ ಏನ್ ಅಂತ ಖರ್ಚು ಬರಲ್ಲ ಸರ್. ಹೌದೌದು. ಅಲ್ಲಿರೋಂಥ ರಾಗಿ, ನುಚ್ಚಕ್ಕಿ, ಜೋಳ
ಜೋಳದ ನುಚ್ಚು ಈ ತರ ಎಲ್ಲ ಹಾಕ್ಬಿಟ್ಟು ಅದರಲ್ಲೇ ಸಾಕೋಬಹುದು, ಮೊಟ್ಟೆ ಬರುತ್ತೆ. ಹೌದಲ್ಲ, ಆರಾಮ್ ಮಾಡ್ಬೋದು. ಹೊರಗಡೆ ಹೋಗ್ಬಿಟ್ಟು ಈ ಬಾಯ್ಲರ್ ಕೋಳಿ ಮೊಟ್ಟೆ ಆ ಥರ ಈ ಥರ ಮೊಟ್ಟೆ ತಿನ್ನೋದ್ರಿಂದ ನಮ್ಮ ನಾಟಿ ಮೊಟ್ಟೆ ಥರನೇ ಏನು ಕಂಟೆಂಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಅದೇ ಇರುತ್ತೆ. ಇದನ್ನ ತಿನ್ನೋದು ಬೆಟರ್ ಸರ್. ಕರೆಕ್ಟ್. ಚೆನ್ನಾಗಿದೆ ನೋಡಿ, ಎಷ್ಟು ಆರೋಗ್ಯವಾಗಿದಾವಲ್ಲ ಕೋಳಿಗಳು. ಹೌದು ಹೌದು ಸರ್, ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ ವ್ಯಾಕ್ಸಿನ್ ಎಲ್ಲ ಆಗಿರುತ್ತೆ ಸರ್. ಆಲ್ಮೋಸ್ಟ್ ವ್ಯಾಕ್ಸಿನ್ಸ್ ಎಲ್ಲ ಮುಗಿಸಿ ಕೊಟ್ಟಿರ್ತಾರೆ. ನೀವು ಇಲ್ಲಿ ತಂದು ಮತ್ತೆ ವ್ಯಾಕ್ಸಿನ್ ಏನು ಬೇಕಾಗಲ್ಲ? ವ್ಯಾಕ್ಸಿನ್ ಮಾಡಿಸ್ಬೇಕಂಗೆ ಏನಿಲ್ಲ. ಅದೇ ವೀಕ್ಲಿ ಒಂದ್ಸಲಿ ಬ್ರೂಟಾನ್ ಕೊಡ್ತೀನಿ, ಲಿವರ್ ಟಾನಿಕ್ ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕೊಟ್ಬಿಡ್ತೀನಿ. ಓಕೆ. ಮರಿಗಳು ಏನು ಚೆನ್ನಾಗಿದೆ ನೋಡಿ. ಹೌದು, ಏನಿಲ್ಲ, ಬಹಳ ಲವಲವಿಕೆಯಾಗಿ ಓಡಾಡ್ತಿದೆ ನೋಡಿ. ಫುಲ್ ಆಕ್ಟಿವ್ ಆಗಿದೆ ಸರ್. ಹೌದೌದು ಹೌದು. ಡೈಲಿ 50 ಮೊಟ್ಟೆ ಕೊಡ್ತಾರೆ. ಭೈರವನ್ ಬೇರೆ ಸಾಕಿದ್ದೀರಾ? ಹೌದೌದು. ಕಾವಲಿಗೆ ನಾಯಿ. ಹೌದು ಹೌದು ಸರ್. ಇದು ನಾಯಿಗೋಸ್ಕರನೇ ಬೋನ್ ಮಾಡ್ತಿದ್ದೀವಿ ಹೊರಗಡೆ. ಯಾಕೆಂದ್ರೆ ಶೆಡ್ ಅಂತ ಇದ್ಮೇಲೆ ಎರಡು ಹಾಲು ಕಾವಲಿರೋದು ಒಂದೇ. ಹೌದೌದು, ಒಂದು ನಾಯಿ ಮರಿ ಇರೋದು ಒಂದೇ ಸರ್. ಕರೆಕ್ಟ್. ಯಾರನ್ನು ಬಿಟ್ಕೊಳ್ಳಲ್ಲ ಇಲ್ಲಿ. ನಾವಿರೋದ್ರಿಂದ ನಿಮ್ಗೇನು ಅದು ಇದು ತೊಂದರೆ ಮಾಡ್ತಾ. ಹೌದೌದೌದು. ಇಲ್ಲಿ ಯಾರನ್ನು ಬಿಟ್ಕೊಳ್ಳಲ್ಲ ಸರ್. ನೈಟ್ ಎಲ್ಲ ಇಲ್ಲೇ ಇರುತ್ತೆ, ನಾವು ಇಲ್ಲೇ ಮಲಗ್ತೀವಿ. ಹಂಗಾಗಿ ಯಾರನ್ನು ಇಲ್ಲಿ ಬಿಟ್ಕೊಳ್ಳಲ್ಲ ಸರ್. ತುಂಬಾ ಇದರಿಂದ ಇದರಲ್ಲಿ ಫುಲ್ ಟೈಮ್ ಇರ್ಬೇಕಾಗುತ್ತಾ ನೀವು? ಏನ್ ಬೇಕಿಲ್ಲಲ್ಲ ಸರ್? ಇಲ್ಲ, ಬೆಳಿಗ್ಗೆ ನಾವು ಒಂದು ಏನ್ ಕಸ ಎತ್ತಂಗೇನಿಲ್ಲ. ಒಳಗಡೆ ನೆಲ್ಲೊಟ್ಟಾಗಿ ಕೋಳಿ ಬಿಟ್ಬಿಟ್ಟಿದೀವಲ್ಲ, ಆ ಕಸ ನಾವು ಎತ್ತೋದು ಪೂರ್ತಿ ಬ್ಯಾಚ್ ಆದ್ಮೇಲೆ ಒಂದೇ ಸಲಿನೇ. ಓಕೆ. ಇನ್ನ ಕಸ ಎತ್ತೋದ್ ಕೆಲಸ ಇರಲ್ಲ. ಬೆಳಿಗ್ಗೆ ಇದ್ರೆ ಮತ್ತೆ ಜೋಳ ಫೀಡು ತಿಂಡಿ ಎಲ್ಲ ಕುರಿಗೆ ಮೇವು ಹಾಕ್ಲಿಕ್ಕೆ, ನೀರು ಬಿಡ್ಲಿಕ್ಕೆ ಅಷ್ಟೇ. ಫಸ್ಟ್ ಮೆಡಿಸಿನ್ ಕೊಟ್ಬಿಡ್ತೀವಿ. ಅದೇ ಅದೇ. ಇಲ್ಲಾಂದ್ರೆ ಕ್ಯಾಲ್ಸಿಯಂ ಸಿರಪ್ ಆಗ್ಲಿ, ಖಾಲಿ ಹೊಟ್ಟೆಗೆ ಕೊಡ್ಬೇಕಲ್ಲ, ಬ್ರೂಟಾನ್ ಆಗ್ಲಿ, ಫಸ್ಟ್ ಆ ಕೆಲಸ ಇರುತ್ತೆ ನಮ್ದು. 6 ಗಂಟೆಗೆ ಎದ್ರೆ ಎಲ್ಲದಕ್ಕೂ ಕ್ಯಾಲ್ಸಿಯಂ ಸಿರಪ್ ಇಲ್ಲಾಂದ್ರೆ ಬ್ರೂಟಾನ್ ಏನಾದ್ರು ಕೊಟ್ಬಿಟ್ಟು, ಸೆಕೆಂಡ್ ಬಂದ್ಬಿಟ್ಟು ಇದಕ್ಕೆ ಹುಲ್ ತರೋದು, ಹೊಲ್ದ ಹತ್ರ ಹೋಗ್ಬಿಟ್ಟು ಹುಲ್ ತರೋದು, ಮತ್ತೆ ಹುಲ್ ಟೈಮ್ಗೆ ಹುಲ್ ಕೊಡೋದು. ಏನೇನು ಒಣ ಮೇವು ಏನೇನು ಹಾಕ್ತೀರಾ ಕುರಿಗೆ? ಸರ್, ಒಣ ಹುಲ್ಲು ಅಂದ್ರೆ ರಾಗಿ ಹುಲ್ಲು ಹಾಕ್ತಿವಿ. ಬಿಸಿಲಲ್ಲೆಲ್ಲ ಹಾಕ್ಬಿಟ್ಟು ಅದಕ್ಕೆ ಉಪ್ಪು ನೀರು ಚಿಮುಕ್ಸ್ಬಿಟ್ಟು ಬಿಸಿಲಲ್ಲಿ ಡ್ರೈ ಆದ್ಮೇಲೆ ಮಿಷಿನ್ ಅಲ್ಲಿ ಚಾಪ್ ಕಟ್ರಲ್ಲಿ ಕಟ್ ಮಾಡ್ಬಿಟ್ಟು ಕುರಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಸಿಗುತ್ತಲ್ಲ. ಉಪ್ಪು ನೀರು ಹಾಕಿ ಡ್ರೈ ಮಾಡಿರ್ತೀವಿ. ಮತ್ತೆ ಒಂದ್ ದಿವಸ ಉಳ್ಳಿ ಇಲ್ಲೇ ನೋಡಿ ಸರ್, ಬಿಸಿಲಿಗೆ ಹಾಕಿದೀವಿ. ಒಂದ್ ದಿವಸ ಉಳ್ಳಿ ಹಾಕ್ತಿವಿ, ಉಳ್ಳಿ ಸಮೇತ. ಅದನ್ನು ಮಿಷಿನ್ ಅಲ್ಲಿ ಕಟ್ ಮಾಡಿ ಸಿಂಗಲ್ ಬ್ಲೇಡ್ ಅಲ್ಲಿ ಕಟ್ ಮಾಡಬೇಕು. ಮಿಷಿನ್ ಅಲ್ಲಿ ಕಟ್ ಮಾಡಿ ಅದನ್ನು ಹಾಕ್ತಿವಿ. ಮತ್ತೆ ರಾಗಿ ಹುಲ್ಲು ಒಂದ್ ಟೈಮ್, ಒಂದ್ ಟೈಮ್ ಮೇಪಿಯರ್ ಹಾಕ್ತಿವಿ ಸರ್, ಹಸಿ ಹುಲ್ಲು. ಬೆಳಿಗ್ಗೆ ಮೇಪಿಯರ್ ಕೊಟ್ರೆ ಸಂಜೆ ಟೈಮ್ ಒಣ ಹುಲ್ಲು ಕೊಡ್ತೀವಿ. ಈ ತರ ಮಾಡ್ತೀವಿ ಸರ್. ಈ ಒಂದು ಅರ್ಧ ಎಕರೆ ಮೇಪಿಯರ್ ಹಾಕೊಂಡ್ರೆ ಎಷ್ಟು ಕುರಿಗಳು ಸಾಕು ಸರ್? ಅರ್ಧ ಎಕರೆ ಮೇಪಿಯರ್ ಹಾಕಿದ್ರೆ ಒಂದು 80 ಮರಿ ಮೇಂಟೈನ್ ಮಾಡ್ಬೋದು. ಹೌದಾ? ಹೌದು ಸರ್. ಒಂದ್ ಕಡೆಯಿಂದ ಕಟಾವ್ ಮಾಡ್ತಾ ಇದ್ರೆ ಇನ್ನೊಂದ್ ಕಡೆಯಿಂದ ಮೇಪಿಯರ್ ಬರ್ತಾ ಇರುತ್ತೆ. ಹೌದೌದು. ಹಂಗಾಗಿ ನವೀನ್ ಅವರು, ಇದು ಎಲ್ಲ ಟೈಮಲ್ಲೂ ಒಂದೇ ಥರ ಲಾಭ ಇರುತ್ತಾ ಅಥವಾ ಯಾವ ಥರ ಸೀಸನ್ ನೋಡಿಕೊಂಡು ಇದು ಮಾಡಬೇಕು ಸರ್? ಇದು ಎಲ್ಲ ಟೈಮಲ್ಲೂ ತಂದುಬಿಟ್ವಿ ಮಾರಿದ್ವಿ ಅಂದರೆ ಆಗಲ್ಲ ಸರ್. ಈಗ ನನ್ನ ಪ್ಲಾನಿಂಗ್ ಏನಿದೆ ಅಂದರೆ, ಈಗ ಇವತ್ತಿನಿಂದ ನಾನು ಸ್ಟಾರ್ಟ್ ಮಾಡಿದ್ರೆ ನಾನು ತಂದುಬಿಟ್ಟು ಒಂದು 15 ಡೇಸ್ ಆಗಿದೆ. ಇನ್ನು 2 ಮಂತ್ಸ್ ಬಿಟ್ಟರೆ ನನಗೆ ದಸರಾ ಬರುತ್ತೆ. ದಸರಾಗೆ ಮರಿ ಡಿಮ್ಯಾಂಡ್ ಶುರು ಆಗುತ್ತೆ. ಓಕೆ. ಮೀಟ್ ಪರ್ಪಸ್ಗೋಸ್ಕರ ತುಂಬ ಹುಡುಕ್ಲಿಕ್ಕೆ ಜನ ಏನು ಮಾಡ್ತಾರೆ, ವ್ಯಾಪಾರಗಾರರು ಹುಡುಕ್ತಾರೆ. ಆಗ ನಮಗೆ ಬೇಕಾದಂಥ ಬೆಲೆ ಸಿಗುತ್ತೆ. ಇನ್ನ ಒಂದು ಒಳ್ಳೆ ಲಾಭ ಕಾಣ್ಬೋದು. ಇವಾಗ ಏನು ಅಂದ್ರೆ ಸುಮಾರು ಜನ ರೈತರು ಏನ್ ಮಾಡ್ತಾರೆ ಅಂದ್ರೆ ಆ ಪ್ಲಾನಿಂಗ್ ಮಾಡ್ಕೊಳ್ಳಲ್ಲ. ಯಾವಾಗಲೂ ತರೋದು, ಯಾವಾಗಲೂ ಮಧ್ಯದಲ್ಲಿ ಲಾಸ್ ಮಾಡ್ಕೊಂಡು ಕೊಟ್ಬಿಡೋದು, ಆ ತರ ಮಾಡಬಾರ್ದು. ಇವಾಗ ನಂದೇನಂದ್ರೆ, ಇದು ಹಿಂದಿನ ಬ್ಯಾಚ್ ಬಂದ್ಬಿಟ್ಟು ಏನ್ ಮಾಡಿದ್ದೆ, ಬಕ್ರೀದಿಗೆ ಪ್ಲಾನ್ ಮಾಡಿದ್ದೆ. 2 ಮಂತ್ಸ್ 3 ಮಂತ್ಸ್ ಬ್ಯಾಕ್ ಪ್ಲಾನ್ ಮಾಡಿ ಬಕ್ರೀದಿಗೆ ಬರೋ ತರ ಮಾಡ್ಕೊಂಡಿದ್ದೆ. ಈಗ ನೆಕ್ಸ್ಟ್ ಪ್ಲಾನ್ ಏನು ಅಂದ್ರೆ ಇದಕ್ಕೆ ದಸರಾಗೆ, ದಸರಾ ಆದ್ಮೇಲೆ ಮತ್ತೆ ಸಂಕ್ರಾಂತಿ ಪ್ಲಾನ್ ಮಾಡ್ತೀನಿ. ಸಂಕ್ರಾಂತಿ ಎಲ್ಲ ತಮಿಳ್ನಾಡು ಫಾಸ್ಟ್ ಇರುತ್ತೆ, ಆಗ ಒಂದ್ ಸ್ವಲ್ಪ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಅದನ್ನ ನೆಕ್ಸ್ಟ್ ಉಗಾದಿಗೆ, ಈ ತರ ಸೀಸನ್ ತಕ್ಕನಾಗಿ ನಾವು ಅದು 2 ಮಂತ್ಸ್ ಪ್ಲಾನ್ ಮಾಡಬೇಕು. 2 ಮಂತ್ಸ್ ಬಿಟ್ಕೊಂಡು ಪ್ಲಾನ್ ಮಾಡಿದ್ರೆ ಕರೆಕ್ಟ್ ಆಗಿ ಆ ಟೈಮಲ್ಲಿ ಮರಿ ರೆಡಿ ಆಗುತ್ತೆ. ಒಳ್ಳೆ ಲಾಭ ತೆಗಿಬೋದು ಸರ್. ನಾವ್ ಯಾವಾಗ್ಲೋ ತಂದ್ವಿ ಯಾವಾಗೋ ಮಾಡಿದ್ವಿ ಅಂದ್ರೆ ಆಗಲ್ಲ. ಈ ಅದ್ರಲ್ಲೂ ಪ್ಲಾನ್ ಮಾಡ್ಬೇಕಾಗುತ್ತೆ. ನಾವು ಮರಿ ತರಬೇಕು ಅಂದ್ರೆ ಸುಮ್ಮನೆ ತಂದ್ಬಿಟ್ಟು ಮಾರೋದಲ್ಲ ಸರ್. ಅದೇ ಪ್ಲಾನ್ ಮಾಡ್ಬೇಕು, ಯಾವ್ದಕ್ಕೆ ಆಗಲಿ, ಯಾವ ಟೈಮ್ ತರಬೇಕು, ಯಾವ ಟೈಮ್ ಮಾರಬೇಕು ಅನ್ನೋದು ಗುರಿ ಇಟ್ಕೊಂಡು. ಸೀಸನ್ಗೂ ಬೇರೆ ಸೀಸನ್ಗೆ 500 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. 500 ರೂಪಾಯಿ ಅಂದ್ರೆ ಬಹಳ ಆಯ್ತಲ್ಲ. ಒಂದೊಂದ್ ಮರಿಗೆ 500 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಅಲ್ಲ 20-30 ಸಾವಿರ ಡಿಫ್ರೆನ್ಸ್ ಹೊಡಿ. ಮತ್ತೆ ಹಂಗಾಗಿ ಅವಾಗ ಮಾರಿದ್ರೆ ನಿಮ್ಗೂ ಒಂದ್ 30 ಸಾವಿರ ಲಾಭ ಕಂಡು ಬರುತ್ತೆ.
ಹಂಗಾಗಿ ಒಳ್ಳೆ ಲಾಭ ಕಾಣ್ಬೋದು. ಕರೆಕ್ಟ್. ಹೌದು ಸರ್. ನೋಡಿದೆ ದೊಡ್ಡದೇ ಆಗಿದೆ ಆಗಲೇ. ಹಾಂ ಸರ್ ಇದು ನೋಡಿ, ಹಾಂ 2 months ಬ್ಯಾಕ್ ನಾನು ಪರ್ಚೇಸ್ ಮಾಡಿದ್ದು. ಆಗ ಆಗಿತ್ತು ಅಂದ್ರೆ ಈ ತರ ಇತ್ತು ಮರಿ. ಇದು ಒಂದ್ ಸ್ವಲ್ಪ ಮರಿ ವಿಶೇಷವಾಗಿ ಫೈಟರ್ ಕುರಿ ಇದು. ಹಂಗಾಗಿ ನನ್ಗೊಂದ್ ಲಾಟ್ ಅಲ್ಲಿ ಬಂದ್ಬಿಟ್ಟಿತ್ತು. ಇದನ್ನ ಉಳಿಸ್ಕೊಂಡಿದೀನಿ, ನನ್ನಲ್ಲೇ ಇರ್ಲಿ ಅಂತ ಹೇಳ್ಬಿಟ್ಟು ಉಳಿಸ್ಕೊಂಡಿದೀನಿ. ಇದು 2 monthsಗೆಲ್ಲ ಈ ಬೆಳವಣಿಗೆ ಬಂದಿದೆ. ಈ ತರ ಚಿಕ್ಕ ಕೊಂಬ್ ಬಿದ್ದಿದ್ದಾಗ ತಂದವಾಗ ಈಗೆಲ್ಲ 2 months ಈ ತರ ರೆಡಿ ಆಗುತ್ತೆ. ಈಗ ಏನಿಲ್ಲ ಅಂದ್ರೂ 13-12 ಸಾವಿರ ಸೇಲ್ ಆಗುತ್ತೆ. ಹೌದೌದು. ಇದು ಕೊಟ್ರು ಈ ತರ ರೆಡಿ ಆಗುತ್ತೆ. ಇದೊಂದು ಮರಿ ನಾನು ಶೋಕಿಗೋಸ್ಕರ ಸಾಕೊಂಡಿದ್ದೀರಾ? ಹೌದು ಸರ್. ಇದು ನಿಮ್ದು ಹಳೆ ಶೆಡ್ ಅಲ್ವಾ? ಮರದಲ್ಲಿ ಮಾಡಿದ್ದು? ಹೌದೌದು. ಇದೆಲ್ಲ 30,000 ವೆಚ್ಚದಲ್ಲೆಲ್ಲ ಶೆಡ್ ನಿರ್ಮಾಣ ಆಗಿತ್ತು. ಹೌದಾ? ಈಗ ಹೈಟೆಕ್ ಶೆಡ್ ಮಾಡ್ಕೊಂಡಿದ್ದೀವಿ ಸರ್. ಒಂದ್ ಸ್ವಲ್ಪ ಯಾವ್ದೇ ಆಗ್ಲಿ ಹಂತವಾಗಿ ಬೆಳಿಬೇಕು ಸರ್. ಹೌದೌದು. ಒಂದೇ ಸರಿ ನಾವು ಹೈಟೆಕ್ ಶೆಡ್ ಮಾಡಿ ಇವಾಗ ಲಾಸ್ ಆಗಿದ್ರೆ ಲಾಸ್ ಆಗೋದಲ್ಲ ಸರ್. ಇವಾಗ ಅದಕ್ಕೊಂದು 3.5 ಲಕ್ಷ ಬಂಡವಾಳ ಹಾಕಿ ಮಾಡಿದೀವಿ. ನೀವು ಅನುಭವ ಆದ್ಮೇಲೆ ಮಾಡಿದೀವಿ. ಏನು ಅನುಭವ ಇಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಅದ್ರಲ್ಲಿ ಹೋಗಿ ಅಕಸ್ಮಾತ್ ಫೇಲ್ಯೂರ್ ಆಗಿದ್ರೆ ಎಲ್ಲ ಲಾಸ್ ಆಗೋದು. ಹಂಗಾಗಿ ಫಸ್ಟ್ ಇದ್ರಲ್ಲಿ ಸಕ್ಸಸ್ ಕಂಡುಬಿಟ್ಟು ಮತ್ತೆ ಅದನ್ನ ನಾವು ಹೈಟೆಕ್ ಶೆಡ್ ನಿರ್ಮಾಣ ಮಾಡಿದೀರಾ? ಹೌದು ಸರ್. ಇದರಲ್ಲಿ ನಾವು 40-45 ಮರಿ ಮೇಯಿಸಿದೀವಿ ಸರ್. ಒಂದು 7-8 ಬ್ಯಾಚ್ ಮೇಯಿಸಿದೀವಿ. ಈಗ ರೊಟೇಷನ್ ಅಷ್ಟೇ. ಇಲ್ಲಿ ಬಂದಿದ್ ಮರಿ ಒಂದು 50 ಮರಿ ಸಂತೆಯಿಂದನೂ 50 ಮರಿ ಬರುತ್ತೆ. 50 ಮರಿ ರೊಟೇಷನ್ಗೋಸ್ಕರ. ಇಲ್ಲಿ ವ್ಯಾಪಾರ ಸುಮಾರು ಜನ ಬಂದ್ಬಿಟ್ಟು ನಮ್ಮ ಹತ್ರನೇ ಪರ್ಚೇಸ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ಈ ಶೆಡ್ 50 ಮರಿ ಇದ್ರಲ್ಲಿ ಇಡ್ಸುತ್ತೆ. 50 ಮರಿ ತಂದ್ಬಿಟ್ಟು ವಾರದಲ್ಲಿ 2 ದಿವಸ 50 ಮರಿ ಮಾರ್ಕೊಳ್ತೀವಿ ಲೋಕಲ್ ಅಲ್ಲಿ. ಸುಮಾರು ಕಡೆಯಿಂದಾನು ಫೋನ್ ಕಾಲ್ ಬರುತ್ತೆ, ಅವ್ರಿಗೂ ಡೆಲಿವರಿ ಕೊಡ್ತೀವಿ. ಮತ್ತೆ ಇಲ್ಲೂ ಸೇಲ್ ಮಾಡ್ತೀವಿ. ಇಲ್ಲಿಗೂ ಬರ್ತಾರಲ್ಲ ಬಹಳ ಜನ, ಮನೆ ಹತ್ರನೇ ಬರ್ತಾರೆ ಸರ್ ಇಲ್ಲಿ ಲೋಕಲ್ ಅವರು. ನಾವು ಒಳ್ಳೆ ಮರಿ ಆದಷ್ಟು ನಾವು ಒಳ್ಳೆ ಮರಿನೇ ಸೆಲೆಕ್ಷನ್ ಬಂತ ಮರಿ ಜಾತಿ ಇರೋ ಅಂತ ಮರಿಗಳು ತರ್ತೀವಿ. ಅದರಿಂದ ಎಲ್ಲರಿಗೂ ನಂಬಿಕೆ. ಹೌದೌದು. ಹಂಗಾಗಿ ಎಲ್ಲ ಇಲ್ಲೇ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಾರೆ ಸರ್. ಇವಾಗ ಎಲ್ಲಾರು ಅಲ್ಲಿಗೆ ಹೋಗ್ಬಿಟ್ಟು ತರೋದಕ್ಕಾಗಲ್ಲ. ಕೈಲಿ ಆಗಂತವ್ರು ಇರ್ತಾರೆ, ಆಗದಿದ್ದಂತವ್ರು ಇರ್ತಾರೆ, ವಯಸ್ಸಾಗಿರೋರು. ಅವರೆಲ್ಲ ಇಲ್ಲೇ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಾರೆ. 2, 3, 4 ಬೇಕು ಅಂದ್ರೆಲ್ಲ ವರ್ಕೌಟ್ ಆಗಲ್ಲ. ಹೌದೌದು. ಹಂಗಾಗಿ ಇಲ್ಲೇ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಾರೆ. ಇದರಲ್ಲಿ ಕಟ್ ಮಾಡಿ ನೀವು ಕುರಿಗಳಿಗೆ ಕೊಡ್ತೀರಲ್ಲ? ಇದರಲ್ಲಿ ಏನೇನು ಕಟ್ ಮಾಡಿ? ಎಲ್ಲ ತರ ಹುಲ್ಲು ಕಟ್ ಮಾಡಿ. ಮೇಪೇರು ಕಟ್ ಮಾಡ್ತೀವಿ, ರಾಗಿ ಹುಲ್ಲು ಕಟ್ ಮಾಡ್ತೀವಿ. ಈ ಉಳ್ಳಿ ಬಳ್ಳಿ ಬರುತ್ತಲ್ಲ, ಅದು ಡಬಲ್ ಬ್ಲೇಡ್ ಕೊಡಂಗಿಲ್ಲ ಸರ್. ಸಿಂಗಲ್ ಬ್ಲೇಡ್ ಅಲ್ಲಾದ್ರೆ ಮರಿಗೆ ತಿನ್ನಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ನಾವು ಸಿಂಗಲ್ ಬ್ಲೇಡ್ ಹಾಕೊಂಡ್ ಕಟ್ ಮಾಡೋದ್ರಿಂದ ತಿನ್ನಕ್ಕೂ ಅದವಾಗಿರುತ್ತೆ. ಇಲ್ಲ ಅಂದ್ರೆ ಎಲ್ಲ ಪುಡಿ ಆಗಿ ತಿನ್ನಕ್ ಬಾಯಿಗೂ ಸಿಗಲ್ಲ ಸರ್. ಆ ತರ ಹೌದು ಸರ್. ಪ್ರತಿಯೊಂದು ಅಗಸೆ ಸೊಪ್ಪು ಬರುತ್ತಲ್ಲ, ಆ ಅಗಸೆ ಸೊಪ್ಪುನು ಇದ್ರಲ್ಲಿ ಕಟ್ ಮಾಡ್ತೀವಿ. ಮೇಪಿಯರು, ರಾಗಿ ಹುಲ್ಲು, ಉಳ್ಳಿ ಬಳ್ಳಿ ಪ್ರತಿಯೊಂದು ಇದ್ರಲ್ಲಿ ಕಟ್ ಮಾಡಿ ಮರಿ ಕೊಡ್ತೀವಿ. ಇಲ್ಲ ಅಂದ್ರೆ ನಾವ್ ಹಂಗೆ ಕೊಟ್ರೆ ಡೈರೆಕ್ಟ್ ಏನಾಗುತ್ತೆ ಗೊತ್ತಾ, ಎಲ್ಲ ಕೆಳಗಡೆ ಕೀಳೋದು. ಉಳ್ಳಿ ಬಳ್ಳಿ ಒಂದ್ ಕಡ್ಡಿ ಕಿತ್ರೆ ಎಲ್ಲ ಕೆಳಗಡೆ ಬಿದ್ಬಿಡುತ್ತೆ, ಎಲ್ಲ ವೇಸ್ಟ್ ಆಗುತ್ತೆ. ಕಟ್ ಮಾಡಿ ಹಾಕೋದ್ರಿಂದ ಮೇವು ಹೊಟ್ಟೆ ತುಂಬಾ ತಿನ್ನುತ್ತೆ, ಯಾವ್ದು ವೇಸ್ಟ್ ಆಗಲ್ಲ. ಇವಾಗ ಮೇಪಿಯರು ತಗೊಂಡ್ ಹೋಗ್ಬಿಟ್ಟು ನಾವ್ ಹಂಗೆ ಹಾಕ್ಬಿಟ್ರೆ ಏನಾಗುತ್ತೆ ಅಂದ್ರೆ ಅದ್ರಲ್ಲಿ ಸ್ವಲ್ಪ ತಿಂದು ಈ ದಂಟ ಅಂಶ ಎಲ್ಲ ಇರುತ್ತಲ್ಲ, ಆ ದಂಟೆಲ್ಲ ಬಿಟ್ಬಿಡುತ್ತೆ. ಇದ್ರಲ್ಲಾದ್ರೆ ಚಿಕ್ಕದ ಪೀಸ್ ಇರುತ್ತೆ, ಏನು ಬಿಡಲ್ಲ ಸರ್, ಎಲ್ಲ ತಿಂದ್ಬಿಡುತ್ತೆ.
ಇದು ಮಿಷಿನ್ ಎಷ್ಟಾಗುತ್ತೆ ಇದಕ್ಕೆ ಸರ್? ಇದು ಕೃಷಿ ಇಲಾಖೆಯಲ್ಲಿ ತಗೊಂಡಿರೋದು ಸಬ್ಸಿಡಿಯಲ್ಲಿ. ನಮ್ಮ ಜನರಲ್ಗೆಲ್ಲ 17,000 ಆಗಿದೆ ಸರ್. ಹೌದಾ? 2 HP ಮೋಟ್ರು. ಪರವಾಗಿಲ್ಲ, ಆರಾಮ್ ಕೊಡ್ಬೋದು. ಎಷ್ಟು ಈಸಿ ಆಗುತ್ತೆ ಕೆಲಸ? ಸಪ್ರೇಟ್ ಆಗಿ ತಗೊಂತೀವಿ ಅಂದ್ರೆ ಇದು ಇವತ್ತು ಇದ್ರ ಬೆಲೆ ಬಂದ್ಬಿಟ್ಟು 30 ಚಿಲ್ಲರೆ ಇದೆ. ಹಂಗಾಗಿ ಸಬ್ಸಿಡಿ ಸಿಗುತ್ತೆ ನಮ್ಮ ಕೃಷಿ ಇಲಾಖೆಯಲ್ಲಿ. ನಾವು ಸಬ್ಸಿಡಿ ಸಿಗೋದ್ರಿಂದ ನಮಗೂ ಕಮ್ಮಿ ಆಗುತ್ತೆ. 2 HP ಮೋಟರ್ ಇದೆ, 3 HP ಮೋಟರ್ ಇದೆ. ನಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದು ತಗೋಬೋದಾಗುತ್ತೆ ಕೃಷಿ ಇಲಾಖೆಯಲ್ಲಿ. ಹೌದು ಸರ್. ಇಂಥವೆಲ್ಲ ನೋಡಿ ಇಟ್ಕೊಂಡ್ರೆ ಹೌದು ಸರ್, ತುಂಬಾ ಹೆಲ್ಪ್ ಆಗುತ್ತೆ. ಮಾತ್ರ ಯೂಸ್ ಮಾಡಲ್ಲ ಸರ್, ಹಸುಗೆಲ್ಲ ನಮ್ಮ ಮಲೆನಾಡ್ ಗಿಡ್ಡೆ ಒಂದ್ ಹಸು ಇದೆ, 2 HF 2 ಜರ್ಸಿ ಹಸುಗಳಿದಾವೆ. ಅದಕ್ಕೆಲ್ಲ ಇದ್ರಲ್ಲೇ ಯೂಸ್ ಮಾಡ್ತೀವಿ. ಇದ್ರಲ್ಲೇ ಮೇಪಿಯರ್ ಎಲ್ಲ ಕಟ್ ಮಾಡ್ಬಿಟ್ಟು ಕೊಡೋದು. ಇಲ್ಲಾಂದ್ರೆ ಹುಲ್ಲು ತುಂಬಾ ವೇಸ್ಟ್ ಮಾಡ್ಕೊಳ್ಳುತ್ತೆ ಸರ್. ಹಂಗಾಗಿ ಇದ್ರಲ್ಲೇ ಕಟ್ ಮಾಡಿ ಕೊಡ್ತೀವಿ. ನವೀನ್ ಅವರ, ನಿಮ್ಮ ಶೆಡ್ಡು ಇದೆಲ್ಲ ನೋಡಿ ತುಂಬಾ ಡೀಟೈಲ್ ಆಗಿ ನೀವು ವಿವರಣೆ ಕೊಟ್ಟಿದ್ದೀರಾ. ತುಂಬಾ ಖುಷಿ ಆಯ್ತು ನಮ್ಗೆ. ಹೌದು ಸರ್, ನಮ್ಮ ವೀಕ್ಷಕರು ತುಂಬಾ ಖುಷಿ ಪಡ್ತಾರೆ ನಿಮ್ ವಿಡಿಯೋ ನೋಡಿ. ಹೌದು ಸರ್, ರೈತರಿಗೆ ಹೆಲ್ಪ್ ಆಗ್ಬೇಕು ಸರ್. ಯಾಕಂದ್ರೆ ರೈತರಿಗೆ ಯಾವ ತರ ಏನು ಅಂತ ಏನು ಗೊತ್ತಾಗಲ್ಲ. ನಾವು ಬಂದು ಯಾವ ತರ ಇಲ್ಲಿ ಕರೆಕ್ಟ್ ಆದಂತ ಮಾಹಿತಿ ಕೊಟ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಮುಂದೆ ಸಾಕಾಣಿಕೆ ಮಾಡೋ ಇದರಲ್ಲಿ ಅವರು ಮುಂದೆ ಬರ್ತಾರೆ. ನಾವು ಒಬ್ಬರೇ ಮುಂದೆ ಬರ್ಬೇಕು ಅಂತಲ್ಲ. ಇಲ್ಲಿ ಆಲ್ ಓವರ್ ನಮ್ ರೈತ ಬಾಂಧವರು ಎಷ್ಟು ಕಷ್ಟ ಇದೆ ಅಂದ್ರೆ ತುಂಬಾ ಕಷ್ಟ ಇದೆ ಸರ್ ಈಗಿನ ಇದ್ರಲ್ಲಿ. ಈ ಕೊರೋನಾ ಬಂದ್ಬಿಟ್ಟು ಯಾರ ಕೈಯಲ್ಲೂ ಕಾಸಿಲ್ಲ, ಆ ತರ ತುಂಬಾ ಕಷ್ಟದಲ್ಲಿದ್ದಾರೆ. ಏನೇ ಮಾಡಿದ್ರು 4 ಕಡೆ ತಿಳ್ಕೊಂಡ್ ಮಾಡೋದ್ರಿಂದ ಉಪಯೋಗ ಆಗುತ್ತೆ. ಏನೋ ಗೊತ್ತಿಲ್ದಿದ್ದಂಗೆ ಮರಿ ತರ್ತೀವಿ ನಾವು, ಬೆಂಗಳೂರಿಂದ ಹೊರಟು ಬಂದಿದೀವಿ ಊರಿಗೆ, ಅದ್ ಮಾಡೋಣ ಇದ್ ಮಾಡೋಣ ಅಂತ ಹೇಳ್ಬಿಟ್ಟು ಜನ ತುಂಬಾ ಲಾಸ್ ಮಾಡ್ಕೊಂತ ಇದಾರೆ. ಈ ತರ ವಿಡಿಯೋಸ್ ತುಂಬಾ ಕಡೆ ನೋಡ್ತಾರೆ, ಏನು ಗೊತ್ತಿರಲ್ಲ ಮಾಡ್ಬಿಡ್ತಾರೆ, ಗೊತ್ತಾಗಲ್ಲ, ಲಾಸ್ ಮಾಡ್ಕೊಬಿಡ್ತಾರೆ. ಅದ್ರ ಬದಲು 4 ಫಾರ್ಮ್ ಹೋಗ್ಬಿಟ್ಟು ವಿಸಿಟ್ ಮಾಡಿ ಮತ್ತೆ ಏನ್ ಮಾಡ್ತೀರಾ, ನೀವೇನ್ ಮಾಡ್ಬೇಕು ಎಲ್ಲ ತಿಳ್ಕೊಂಡ್ ಮಾಡೋದ್ರಿಂದ ಒಳ್ಳೆ ಆದಾಯ ಇದೆ. ಸುಮ್ನೆ ಹೋಗ್ಬಿಟ್ಟು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಂತೆಯಿಂದ ಕುರಿ ತಂದೆ ಸಾಕ್ತೀನಿ ಅಂದ್ರೆ ಆಗಲ್ಲ. ಅದಕ್ಕೆ ಆದಂತ ಒಂದ್ ಪದ್ಧತಿ ಇದೆ. ಆ ಪದ್ಧತಿಯಲ್ಲಿ ಸಾಕಿದ್ರೆ ಮಾತ್ರ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಬನ್ನಿ, ಯಾರೇ ವೀಕ್ಷಕರೇ ಆಗ್ಲಿ, ನಮ್ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ತಿಳ್ಕೊಳ್ಳಿ. ಏನೇ ಪ್ರಾಬ್ಲಮ್ ಆದ್ರೂ ಜಾಗಕ್ಕೆ ಬಂದು ನೋಡಿದ್ರೆ ವಿಸಿಟ್ ಮಾಡಿ ಯಾವ ತರ ಮಾಹಿತಿ ತಿಳ್ಕೊಂಡು ಹೋಗಿ ಮಾಡೋದು ಬೆಟರ್ ಅನ್ಸುತ್ತೆ. ಹೌದು ಸರ್, ನಿಮ್ ವಿಚಾರ ಇನ್ನೂ ತುಂಬಾ ಇದೆ ನಿಮ್ ಜೊತೆ ಮಾತಾಡ್ಲಿಕ್ಕೆ, ಬಟ್ ಒಂದು ವಿಡಿಯೋದಲ್ಲಿ ಆಗೋದಿಲ್ಲ. ಮತ್ತೆ ಇನ್ನೊಂದ್ಸರಿ ಯಾವಾಗ ಸಿಗೋಣ. ಓಕೆ ಸರ್, ಧನ್ಯವಾದ. ನಮಸ್ಕಾರ. ರೈತ ಬಂಧುಗಳು ನಮಸ್ಕಾರ.